ಶಿವಪುರ ಕೆಂಪು ಹಂಚಿನ ಊರು ಬಲು ಶೋಭಾ ಹಸಿರು ಕಾಂತಿ ಪಸರಿಸಿ ಮೈ ಚಾಚಿ ಮಲಗ್ಯಾದ ನದಿಯ ಎದೆಯಾಗೂನು ಅದಾನ ಹೇಳ ಹಳ್ಳಿಯ ದಂಡಿಯ ಆಲ ನೂರಾರು ಪಾರಂಬಿ ಬುಡದಾಗ ಕರೆವ ಊರಾಳ್ತಾಳ ನೂರು ಬಂಡಿಗೆ ಇಂಬು ಕೊಡುವಷ್ಟು ನೆರಳಿತ್ತು ಯಾರ್ಯಾರು ಸುಳಿದಿಲ್ಲ ಬಡ್ಡಿ ತನಕ ಆ ನೆರಳ ತಂಪನ್ನು ಅದಕ್ಕಿದಕ್ಕೂ ಬಳಸುವರು ಎಳಿಗೂ ಸುನಗುವುದು ಅದರಾಗಲೇ ಉದಯಾಸ್ತಗಳ ನಡುಕ ಹೊಳಿಗುಡ್ಡ ಎಡಬಲಕ ಜಗದಾಗ ಇಂಥದ್ದಿಲ್ಲ ಬಹುತೇಕ ಕರಿಯಜ್ಜ ಹಾಕಿದ ಗೆರೆಗೋಳ ಯಾರ್ಯಾರು ದಾಟಿಲ್ಲ ಹದಿನಾಲ್ಕು ಹಳ್ಳಿಯೊಳಗ ಹಂಗಾರ ಹೇಳಿ ಎದೆಯಾಗ್ತದ ಕಸಿವಿಸಿ ನಾವು ಮಕ್ಕಳು ಅವತ್ತು ಮಣ್ಣಾಡ್ತಾಗ ಮೈ ಮರ್ತಿದ್ದಾಗ ಸಿಡಿದ ಮದ್ದಿನ ಅಂಗೋಳದ ಗೌಡ್ರ ಧನಿ ಕೇಳಿ ಬಂತು ಬರಲಿದ್ದಾನೆ ಕರಿಕುದುರೆಯ ನೇರಿ ನಗರದ ಖಳನಾಯಕ ಕ್ಷಣದಲ್ಲೇ ಮರದೆಲೆ ಎಣಿಸುವಾತ ಮಿದುಳನ್ನೇ ತಿಂದು ಬದುಕಬಲ್ಲಾತ ನೆಲ ಮುಗಿಲಿಗೆ ಒಡೆಯನಾಗಿ ದೇವರ ಜೊತೆ ಹುಡುಗಾಟವಾಡ ಬಯಸುವಾತ ರಾಜ್ಯ ವಿಸ್ತರಿಸುತ್ತಾ ಹಳ್ಳಿಯ ತರೋಡೆಗೆ ಹೊಂಚಿ ನಿಂತ ಹೊಟ್ಟೆ ಬಾತ ಬಕ ಮನೆಯೊಳಗಿರಲಿ ಹಣಿಕಿ ಹಾಕಿದರೂ ದಂಡ ಶಿಕ್ಷೆಗಳುಂಟೆಂದು ತಿಳಿದಿರಲಿ ಗಂಡ ಸರ್ವಾಯುಧಗಳ ಬಚ್ಚಿಟ್ಟಿರಲಿ ಸಂದೇಹ ಬರುವಂತೆ ಯಾರೂ ನಗದಿರಲಿ ಕಣ್ಣಿನ ಕಪಟ ಪ್ರಕಟವಾಗದ ಹಾಗೆ ಅಭಿನಯವಿರಲಿ ರಾಜ್ಯದ ಯಾವ ಮೂಲೆಗೆ ಬರಲಿ ಕರದನ್ಯರ ಮನೆಯೊಳಗೆ ಲೆಕ್ಕ ಚುಕ್ತ ಮಾಡುವವರು ನಾವು ನೀವಲ್ಲ ಯಾರು
ಆದ್ರೆ ಹಟ್ಟಿಯ ಹೊರಗಡೆ ಕುದುರೆಯ ಕುರಪುಟ ಕೇಳಿಸ್ಲೇ ಇಲ್ಲ. ಗೌಡ್ರ ಹುಬ್ಬೇರಿ ಕಣ್ಣಗಲವಾದದ್ದು ಸಣ್ಣವಾಗ್ಲೇ ಇಲ್ಲ. ಯಾಕಂದ್ರೆ ಅಂದುಕೊಂಡದ್ ಒಂದೂ ನಡಿಲೇ ಇಲ್ಲ. ಆದ್ರೆ ಆ ದಿನ ರಾತ್ರಿ ಏಳು ಪಟ್ಟಿ ಹುಲಿ ಊರ ಬಂದದ ಹುಣ್ಣಿಗೆಯ ದನ ತಿಂದು ಹಟ್ಟಿಯ ಕೂಸು ಕುಂದಿಗಳು ತಿಂದು ಕಾಣಕತ್ತೈತಿ. ಗೌಡ್ರು ನಕ್ಕು ಬ್ಯಾಡ್ರ ಕರೆದು ಬ್ಯಾಟಿಗೆ ತಯಾರಾಗ್ರಲೇ ಎಂದು ಅಪ್ನೆ ಮಾಡಿದ್ರು. ಆದ್ರ ಇದಾ ಬ್ಯಾರ ಹುಲಿ ಬ್ಯಾಟಿಗಾರು ಕೈ ಚೆಲ್ಲಿ ಹಿಂತಿರುಗಿ ಬಂದ್ರು. ಕೊನೆಗ ಗೌಡ್ರ ಬ್ಯಾಟಿಗೆ ಹೊರಟು ನಿಂತರು. ಎಲ್ಲ ತಯಾರಿ ಮಾಡಲ್ಲ ಬ್ಯಾಟಿಗಾರೆಲ್ಲ ತಯಾರಾಗಿ ಕಾಯಕತ್ತಾರ. ಕಟ್ಟಿದವ ದಟ್ಟ ಮೋಡ ಮೋಡದಾಗ ತೂಗ್ಯಾಡತವ ಕರಿನೆರಳ ಕರಿನೆರಳ ಕರಿನೆರಳ. ಈ ಬ್ಯಾಟಿಗೆ ಹೋಗಕ ಬೇಕೇನು? ನೀನ ನೋಡ್ತಿ ದಿನ ದನ ಕರ ತಿನ್ನಕತ್ತೈತಿ. ಹೊರಕೇರಿಯಾಗಿ ನಾಲ್ಕೈದು ಕೂಸ್ ತಿಂದೈತಿ. ಮಂದಿ ಯಾರು ಮನೆ ಬಿಟ್ಟು ಹೊರಬಿಡದಂಗ ಆಗೈತಿ. ನೋಡ ಹಾಳ ಹತ್ತ ಹದಿನ ಕಣ್ಣು ಅಲ್ಲ ಬ್ಯಾಡರ್ನ ಬ್ಯಾಟಿ ಕಳಿಸಿದ್ರ ಆಗಾಣಿಲ್ಲೇನು? ಒಂದು ವಾರದಿಂದ ಅವರೆಲ್ಲ ಹಗ್ಗ ಬಲೆ ಹಿಡ್ಕೊಂಡು ಕಾರ್ ತುಂಬಾ ಅಡ್ಡಾಡಿದ್ರು ಸಿಗುವಲ್ದು. ಕಾಣಬಾರ್ದ ನೋಡ ಹಾಳ ಹತ್ತ ಹದಿನ ಕಣ್ಣು ಹರಿದಾಡತವ ನಿನ್ನ ಮ್ಯಾಲ ನಿನ್ನ ಮ್ಯಾಲ ನಿನ್ನ ಮ್ಯಾಲ. ನಿನ್ನ ರಾತ್ರಿ ನನಗ ಭಾಳ ಕೆಟ್ಟ ಕನಸ್ಬಿದ್ದೈತಿ. ಹೆದರಿದ್ದೀಯಲ್ಲ, ಇರೋ ಬ್ಯಾಟಿ ಆಡಿ ಹುಲಿ ತರ್ತೀನಿ. ಅದ್ರ ಎದೆ ಗುಂಡಿಗೆ ತಿನ್ನು ಹೆದರಿಕೆ ಹೋಗ್ತೈತಿ. ಆಮೇಲೆ ಕನಸಿನ ಅರ್ಥ ಮುದುಕಪ್ಪ ಅಂತ ಕೇಳೋಣ. ಇದೊಂದಿನ ಬ್ಯಾಡನ್ನ ಬ್ಯಾಟಿ ಕಳಿಸಿದ್ರ ಆಗಾಣಿಲ್ಲೇನು? ಏ ಊರುಗಾರಿಕೆ ಹಿರಿಯ ಆಗಿ ಹಿಂದೆ ಕುಂತ್ರ ಮಂದಿ ಏನಂದಾರು? ಹುಲಿ ಬ್ಯಾಟಿ ನನ್ಗೇನು ಹೊಸದ? ನಾ ಕೊಲ್ಲಾದು ಇದಾ ಮೊದಲನೇ ಹುಲಿ ಏನು? ನೋಡ್ತಾ ಇರು ಹೊತ್ತು ಮುಳುಗೋದ್ರೊಳಗ ಮೆರವಣಿಗೆ ಮಾಡಿಕೊಂಡು ಹುಲಿ ತಂದ್ರ ಆತೋ ಇಲ್ಲ? ನನ್ನ ಮಾತಂದ್ರೆ ಹಿಂಗ ದರ್ಕಾರ ಇಲ್ಲ. ಹೆಂಗಸಿನ ಮಾತೇನು ಕೇಳೋದು? ಗರಿ ಗೆರಕ್ಕಂದ್ರ ಹೋಯ್ ಶಿವನ ಅಂತ ಅದೇ ಕಳ್ಕೊಳ್ತಿ. ಹಿರ್ಗಾ ಮುರ್ಗ ನಾಯಿ ಅಂತ ಆತನ್ ಹುಲಿ ಬ್ಯಾಟಿ ಆಡ್ ಬರ್ತೀನಿ ಅಂದ್ರ ಕನಸಿನ ಕತೆ ಹೇಳ್ಕೊಂಡು ಚಿಂತೆ ಮಾಡಕತ್ತೀರಿ. ನಡಿ ಒಳಗ ನಡಿ. ಆರ್ತಿ ಬೆಳಗ್ತೀನಿ. ಬ್ಯಾಡ ಬ್ಯಾಡ ಹೋಗ ಬ್ಯಾಡ ನಮ್ಮ ಮರಿ ಕೂಡ ಬಿಟ್ಟು ಹೋಗ ಬ್ಯಾಡ ಹೋಗ ಬ್ಯಾಡ. ಏನ್ರೆ ಇರಿಪ್ಯ ಕರೆವ ಕಬೂಲಿ ಕೊಡುವಳ್ಳು ಅಂದ್ರ ಕರಿ ಮುತ್ಕ ಹರಿಯಾಗಿಂದ ತಾಯಿ ಮುಂದಾನ ಕುಂತಾನ್ರಿ ತಾಯಿ ಕಬೂಲಿ ಕೊಡವಳ್ಳು ಇವ ಹೇಳುವಲ್ಲ. ನಿನಗೂ ಬುದ್ಧಿ ಇಲ್ಲ, ಆ ಮುದುಕಪ್ಪಗಂತೂ ಮೊದ್ಲೇ ಇಲ್ಲ. ಅಲ್ಲೋ ಬ್ಯಾಟಿ ಆಡೋದಕ್ಕೂ ತಾಯಿ ಕಬೂಲಿ ಕೇಳ್ತಾರೆ ಅಂದ್ರ ಇದು ಭಾಳ ದೊಡ್ಡ ಹುಲಿ ಅಂತ್ರಿ. ಏಳು ಪಟ್ಟಿ ಅದಾವಂತ. ಓ ಬಾರಾ ಪಟ್ಟಿ ಹುಲಿ ಮುಂದ ಏಳು ಪಟ್ಟಿ ಹುಲಿ ಎದಕ್ ಬಂದಿತ್ಲೆ? ಏ ಸಿಂಗ ಕಾಳಿ ಮುದ ಮಗದ ಹುಲಿ ಎಲ್ಲಿದ್ರು ಕೇಳಿ ಅಂಜಿ ಕೇತ್ಕೋಬೇಕು ಅನ್ಬೋದು.
ಬಂದಿ ಅಂತ. ರಮ, ಆಕಿಗೇನೋ ಕೆಟ್ಟ ಕನಸು ಬಿದ್ದೈತಂತ, ಹೋಗಿ ಸಮಾಧಾನ ಮಾಡು. ಯಾಕಬ್ಬೆ ಆ ಹುಡುಗಿಯರಿಗೆ ಇಲ್ಲಿ ಆಡ್ಬಿ ಆಡ ಅಂತ ಹೇಳೋದು? ಆಡಿದ್ರೆ ಆಡ್ಕೊಳ್ಳಿ ಬಿಡುವೆ, ಹಂಗಿದ್ರ ಬ್ಯಾರೆ ಆಟ ಆಡ್ರಿ ಅಂತ ಹೇಳು. ಆಡಿದ್ರೆ ಏನಾಯ್ತು ಬೆ? ಆ ಹಾಡು ಕೇಳಕ್ ಬಾಯಿ ಚಂದ ಐತಿ. ನಾ ಹಂಗ ಗುಡಿ ಕಡೆ ಹೋಗಿ ಬರ್ತಿಲ್ಬೆ. ಪಾರಿ, ಗುಡಿ ಕಡೆ ಹೋಗಿದ್ಯೇನು? ಹೌದವ್ವ, ಆ ಕರಿಯಜ್ಜ ತಾಯಿ ಮುಂದ ಇನ್ನು ಹಾಂಗ ಕುಂತಾನಂತ. ಹೌಂದ? ಹೌಂದವ್ವ, ತಾಯಿ ಯಾಕೋ ತೊಯ್ದು ಹೊರಸನಂಗ ಬಿಗದ್ಕೊಂಡು ಕುಂತಾಳ. ವಾಕ್ಯ ಆಗ್ಬಂತು. ಹೌದು ಗೌಡ, ಅದ್ಯಾಕಷ್ಟು ಅವಸರ ಮಾಡಿ ಬ್ಯಾಟಿಗೆ ಹೋದ? ಹ್ಮ್, ಈ ಗಂಡಸ್ರಿಗೆ ಎಂದ್ ಬುದ್ಧಿ ಬಂದಿತ್ತು ನಾ ಬ್ಯಾಡ ಅಂತ ಹೇಳಕ ಹೊರಗ್ ಬರೋದ್ರೊಳಗ ಹೊಂಟೋದ. ಏನ್ ಮಾಡ್ಲಿ, ಆ ಪಾರಂಬಿ ಕರ್ರೆವ್ವನ ಕಾಪಾಡ್ಬೇಕು. ಅಯ್ಯಪ್ಪ, ಈ ಕಾಡಿನ ತುಂಬ ಕರ್ರವ್ವ ನಾಣಿಕೆ ಐತಿ, ಏನಾದಿತ ಬಿಡ ಯವ್ವ. ಹಾ, ಇವಾಗ ಬ್ಯಾಟಿ ಆಡಿ ಮನೆ ಬಂದ್ರೆ ಸಾಕು, ಆ ಕರ್ರೆವಾಗ ಬೆಳ್ಳಿ ಕಣ್ಣು ಮಾಡಿಸ್ಕೊಡ್ತೀನಿ. ಅಯ್ಯ ಮಾಡಿಸಿ ಅಂತ ಯಾಕ ಚಿಂತೆ ಮಾಡಕತ್ತಿ? ಅಲ್ಲ
ರಕ್ತ ತುಂಬೈತಿ, ಯಾಕಂದ್ರ ತಂಡಿ ಹತ್ತೈತಿ, ಈಗ ಒಂದಿಷ್ಟು ಬಿಸಿ ರಕ್ತ ಸಿಕ್ಕ. ಅಯ್ಯೋ ಅಯ್ಯೋ, ಆಯ್ತು ನೋಡ್ಲಾರ, ಆಯ್ತು ನೋಡ್ಲಾರ, ನಿನ್ ಮುದ್ದು ಕಣ್ಣನ ಮುಚ್ಕೊಚಿನ, ಈಗ ನಡೆಯೋದು ಕೊಲಿ. ಮೊದಲ ವರಸಾಗಿರೋ ನಿನ್ನ ಕಣ್ಣನ್ನ ಇನ್ನಷ್ಟು ಕೊಳಿ ಮಾಡ್ಕೋಬೇಡ. ಯಾಕೋ ಇಷ್ಟೊತ್ತಿನ ತನಕ ಏನ್ ಮಾಡೋದು? ಬ್ಯಾಟಿ ಆಡ್ತಾ ಆಡ್ತಾ ಕತ್ಲಾದ ತಿಳಿಲಿಲ್ಲ. ಬ್ಯಾಟಿ ಸಿಕ್ತಾ? ಸಿಕ್ತೋ ಇಲ್ಲೋ, ನಾಳೆ ಮತ್ತೆ ಹೋಗ್ಬೇಕು ಏನೋ. ಗೌಡ್ರು ಬಂದ್ರ ಕಾಡ್ನಾಗ ಎಲ್ಲೋ ತಪ್ಪಿಸ್ಕೊಂಡ್ರು, ಅವ್ರನ್ನ ಹುಡ್ಕದ್ರೊಳಗ ಕತ್ತಲಾಯ್ತು, ಬ್ಯಾಟಿ ಆಡ್ತಿದ್ರು, ಹಂತಿ ತಿರುಗ್ತಿದ್ರು, ಒಂದು ಗೊತ್ತಾಗ್ಲಿಲ್ಲ. ಕರೆದ್ವಿ, ಒದ್ರಾಡಿದ್ವಿ, ಏನಂದ್ರು ಗೌಡ್ರು ಸುಳಿವು ಸಿಗ್ಲಿಲ್ಲ. ಹುಡುಕ್ತಾ ಹುಡುಕ್ತಾ ಅಡ್ಡಾಡುವಾಗ ಊರು ಸಿಕ್ತು, ಬಂದ್ವಿ. ಕೆಲವರು ಇನ್ನೂ ಹುಡುಕಾಡಕತ್ಯಾರ, ಏನ್ ಮಾಯೇನೋ ಏನ್ ಮಾಟು, ಹಿಂದೆಂದು ಹಿಂಗಾಗಿರ್ಲಿಲ್ಲ. ಸದ್ಯ ನಾವು ಕರಿ ಮಾಯಿ ಕಾಪಾಡಿದ್ರು. ಹೌದೌದು, ಎಲ್ಲ ಕರಿ ಮಾಡಿದ್ದಾರೆ. ಎಲ್ರು ಬಂದ್ಮೇಲ ಗೌಡ್ರು ಬಂದ್ರು, ಬೆನ್ನಿನ ಮೇಲೇನೋ ಹೊತ್ಕೊಂಡು ಬಂದಿದ್ರು. ನೋಡಿದ್ರ ಹುಲಿ ಬ್ಯಾಟಿ ಸಿಕ್ತು ಅಂತಿಲ್ಲ, ಸಿಗ್ಲಿಲ್ಲ ಅಂತಿಲ್ಲ.
ಹೋದಾಗಿಂದ ಜೀವದಾಗ ಜೀವ ಇರ್ಲಿಲ್ಲ. ಸುತ್ತಲೂ ದೇವರಿಗೆಲ್ಲ ಹರ್ಕಿ ಹೊತ್ತಿದ್ದೆ, ಆದ್ರ ಆ ಕರಿಮಾಯಿ ಕಾಪಾಡಿದ್ಲು. ಒಳಗ್ ನಡೆಯಲ್ಲ, ಬಹಳ ದುಣಿದಿದ್ದಿ, ಎಣ್ಣೆ ಹಚ್ತೀನಿ ಇರು. ಯಪ್ಪ ಬ್ಯಾಟಿ ಸಿಕ್ತಾ? ಹ್ಞೂ. ಎಲ್ಲೈತಿ? ಹಾಳು ಬಾವಿಯಾಗಿ ಒಗೆದು ಬಂದೀನಿ, ತರಬೇಕಿತ್ತು. ನೋಡ್ತಿದ್ದೆ ಕೆಟ್ಟ ಹೊಲೆ ಅದು, ಅದನ್ನೇ ನೋಡ್ತಿ. ಬಾ ಎಣ್ಣೆ ಹಚ್ಚಿ ಕೂತ್ಕ. ಬ್ಯಾಡ ಅಯ್ಯ, ಬಾ ಕೂತ್ಕೋ. ಬ್ಯಾಡ ಬ್ಯಾಡ ಅಂದ್ರ ನನ್ ಮಾತು ನೀರ್ ಹೋದಿ. ನೀ ಹೋಗುವಾಗ ಆರ್ತಿಯಾಗಿನ ದೀಪ ಆರ್ತು, ಅದಕ್ಕ ಹಾಂಗೋ ಏನು ಅಂತ ಜೀವ ಕೈಯಾಗಿ ಹಿಡ್ಕೊಂಡು ಕುಂತಿದ್ದೆ. ನನಗ್ ನೆನಪಾ ಇಲ್ಲ, ನಾನ್ ನಿನಗೆ ಹೇಳಿದ್ರಲ್ಲೇನು ನೆನಪಿರೋದು. ಹೌದಲ್ಲ, ಹೌದು. ಬಾವ್ಯಾಗ ಯಾಕೆ ಹೋಗುದು ಬಂದಿ? ಹುಲಿ ಯೋಗಿ ಗುಣಗಿ ತರ್ತೀನಿ ತಿಂದಿ ಅಂತ ಹೇಳಿದ್ದಿ. ಹೌದಾ? ಹುಲಿ ಅಲ್ಲ ಅದು, ರಾಕ್ಷಸ. ಶಿವನ ಮೋಸ ಮಾಡಿ ನನ್ನ ಕೊಲ್ಲಾಕ್ ಬಂದ. ದೇವ್ರ ದಯ, ನಿನ್ನ ತಾಳಿ ಪುಣ್ಯ ಅಂತಿಟ್ಟ, ಬಚಾವಾಗಿ ಅದನ್ನ ಕೊಂದ್ ಬಂದೀನಿ. ಅದಕ್ಕ ಅದ್ರ ಸಾವಸ ಬ್ಯಾಡ ಅಂತ ಹಾಳ ಬಾವಿಯಾಗ ಒಗದ್ ಬಂದೀನಿ. ನಾಳೆ ಡಂಗುರ ಸಾರ್ಬೇಕು. ಏನಂತ? ಹಾಳ ಬಾವಿಯಾಗ ಯಾರು ಹಣಕ್ಕೆ ಹಾಕ್ಬೇಡ್ರಿ ಅಂತ. ಯಾರಿಗೆ ಗೊತ್ತು? ಮೊದಲ ರಾಕ್ಷಸ ಯಾವ ಮಾಯದಲ್ಲಿ ಯಾರನ್ನ ಹಿಡಿತಾನೋ. ಕೊಂದವನ ಸಂತಾನಂತೂ ಆ ಕಡೆ ಹೋಗ್ಲೇಬಾರ್ದು. ಹಾಳ ಬಾವಿ ಕಡೆ ಹೋಗ್ಬೇಡ ಅಂತ ನಿನ್ ಮಗನ್ಗೆ ತಾಕೀತ್ ಮಾಡು. ನೀ ಹೇಳಿದ್ ಕೇಳಿದ್ರ ನನಗ ನಡುಕ ಹುಡ್ತೈತಿ. ನಾಳೆ ಆ ಕರ್ರೆವಾಗ ಒಂದ್ ಕುರಿ ಕೊಡೋನ್ ಹೇಳು. ಹೊರಗ ಎಂಥ ಕತ್ಲಂತಿ, ಈ ರಾಮಗುಂಡ ಮತ್ತೆ ಹೊರಗೋದ? ರಾಮ, ಏ ರಾಮ, ಯಾರಿಗೇನಾಯ್ತು ಮಗ? ಯವ್ವ ಕುರುಬರ ಗುಳ್ಳ ಒಂದ್ ಕೂಸು ಉಸಿರಾಡೋದ ಮರ್ತೈತಂತ ಕರಿಯಚ್ಚಿನ ಹಂಚ ತಗೊಂಡೋದ್ಲು. ನೀನು ನೋಡಕ್ ಹೋಗ್ತೀಯೇನು? ನಾ ಯಾಕೆ ನೋಡಕ್ ಹೋಗ್ಲಿ? ತೊಲೆ ಬಾಗ್ಲು ಹಾಕೈತಿಲ್ಲ ನೋಡು, ಹಾಕಿದ್ರ ನಿನ್ ಮಗನ್ಗೆ ಹಾಕಂಬರಾಕ್ ಹೇಳು. ನೋವು ತಂದಿತ್ತು, ಊರಿನ ಮ್ಯಾಲ ಯಾವುದೋ ಮಾಯೆ ಕವಿದಾಂಗ ಮಂಜು ಬಿದ್ದಿತ್ತು, ಇಡೀ ಊರ್ಗೂರ ಕತ್ಲಾಗ ಅಡಗ್ ಬಿಟ್ಟಿತ್ತು. ಹೊಳಿಯಾಗ ತೆರೆ ಇಲ್ಲ, ತೆರೆ ಇಲ್ಲ, ತೆರೆ ಇಲ್ಲ, ಹಾಲಾದ ಗಿಡ ಕಾತಂ ಹೊಳಿಯಾಗ ತೆರೆ ಇಲ್ಲ, ತೆರೆ ಇಲ್ಲ, ತೆರೆ ಇಲ್ಲ, ಆಲದ ಗಿಡ ಕಾತಂಪಿಲ್ಲ. ಮನಸ್ಸು ಮನಸ್ಸಿನ ನಡುವೆ ಅಡ್ಡಗೆರೆಗಳು ಮೂಡಿದ್ದವು, ಮನೆ ಮನೆ ನಡುವೆ ಅಡ್ಡಗೋಡೆ ಎದ್ದಿದ್ದವು. ಓಣ್ಯಾಗ ಎಲ್ಲ ಬಣಬಾಣ ಬಣ ಬಾಣ ಸುಡಗಾಡ ಧಾರಣರಣ ಓಣ್ಯಾಗ ಎಲ್ಲ ಬಣಬಾಣ ಬಣ ಬಾಣ ಸುಡಗಾಡ ಧಾರಣರಣ ನಮ್ಮ ನರಳ
ಇವು ನಮ್ಮನೇನು ಅಂತ, ಇದು ನಮ್ಮೂರೇನು ಅಂತ, ನಾವು ನಾವೇನು ಅಂತ. ಹೊಳಿಯಾಗ ತೆರೆ ಇಲ್ಲ, ತೆರೆ ಇಲ್ಲ, ತೆರೆ ಇಲ್ಲ. ಆಲಾದ ಗಿಡಕ ತಂಪಿಲ್ಲ, ಓಣ್ಯಾಗ ಎಲ್ಲ ಬಣ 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 ಬಣ, ಸುಡುಗಾಡ ಧಾಂಗ ರಣ ರಣ, ಸುಡುಗಾಡ ಧಾಂಗ ರಣ ರಣ, ಸುಡುಗಾಡ. ಊರಿಗೇನೋ ಕೇಡ್ಗಾಲ ಬಂದೈತಿ. ಹೌದು, ಏನು ಅಜ್ಜನ ಮಂತ್ರ ಹುಸಿ ಹೋಗಿದ್ದನ್ನ ಇಲ್ಲಿ ತನಕ ನಾನು ನೋಡಿರ್ಲಿಲ್ಲ ಬಿಡು. ಬೇಕಾದಂತ ಉಸಿರು ಸಿಕ್ಕಿರ್ಲಿ, ಅಜ್ಜ ಮಂತ್ರ ಹಾಕಿದ್ರೆ ತಿರುಗಿ ವಾಪಸ್ ಬರ್ತಿತ್ತು. ಹೌದು, ಆದ್ರ ನೆನ್ನೆ ಗುಳ್ಳವನ್ ಕೂಸ್ಗೆ ಅಜ್ಜ 3 ಸಲ ಮಂತ್ರ ಹಾಕಿದ್ರು, ಜೀವ ಬರ್ಲಿಲ್ಲ ನೋಡು. ಊರ್ ಹೊರಗಿನ ಹಾಳ ಮಾವಿಯಾಗಿ ಯಾರು ಅಡಿಕೆ ಹಾಕ್ಬಾರ್ದ್ರಪ್ಪ. ಅಡಿಕೆ ಹಾಕಿದ್ರ ಗೌಡ್ರು ದಂಡ ಶಿಕ್ಷಾ ನೀಡ್ತಾ ಇಲ್ರಪ್ಪ. ಕೇಳ್ರಪ್ಪ ಕೇಳ್ರಿ, ಇವತ್ತಿನಿಂದ ಊರ್ ಹೊರಗಿನ ಹಾಳ ಮಾವಿಯಾಗಿ ಯಾರು ಅಡಿಕೆ ಹಾಕ್ಬಾರ್ದ್ರಪ್ಪ. ಅಡಿಕೆ ಹಾಕಿದ್ರ ಗೌಡ್ರು ದಂಡ ಶಿಕ್ಷಾ ನೀಡ್ತಾ ಇಲ್ರಪ್ಪ. ಅದ್ಯಾಕೆ ಹಾಳ ಮಾವಿಯಾಗಾರು ಅಡಿಕೆ ಹಾಕ್ಬಾರ್ದಂತ ಕೊಂದು ಹುಲಿ ಅದ್ರಾಗ ಎಸದ್ ಬಂದರಂತ ಗೌಡ್ರು. ಹಂಗಾರ ಹುಲಿ ಕೊಂದ್ರು ಗೌಡ್ರು? ಹ್ಞೂ, ನನಗೆ ಗೊತ್ತೇ ಇರ್ಲಿಲ್ಲ ಬಿಡು. ನಿನ್ನೆ ರಾತ್ರಿ ಅದೇನು ವೈಕಣ್ಯ ಮಾರಯ್ಯ, ಉಚ್ಚಿ ಹೊಯ್ಬೇಕಂತೇಳಿ ಎದ್ದಿದ್ದೆ, ಹೊಯ್ ಹೊಯ್ಯೋದ್ರದಾಗ 4-5 ಹುಲ್ಕಿನ 3 ಮೇಗ ಬೀಳ್ಬೇಕಾ? ಇದೇನ್ ಗತಿ ಬಂತು ಆ ತಾಯಿ ಅಂತೇಳಿ ಮ್ಯಾಲ ನೋಡ್ತೀನಿ, ಇಡೀ ಆಕಾಶ ಹಿಡಿದ್ರ ಆಳ್ಗಡ್ಸ್ದಂಗ ಇಡೀ ತುಕ್ಕಿ ತೊಟ್ಟು ಕಳಿಸಿ ನಾ 3 ಮೇಗ ಬಿದ್ದಂಗತ್ತು. ಇದರ ಅರ್ಥ ಏನಿದ್ದಿತ್ತಲ್ಲೇ? ಇನ್ನೇನಿದ್ದಿತ್ತು? ಊರು ಮುಳುಗಿ ಸತ್ಯನಾಶ ಆಗ್ತೈತಿ ಅಷ್ಟ. ಬಾಲ್ಯ ಸಿಂಗ ಕಳ್ದಂಗ ದೊಡ್ಡ ದೊಡ್ಡ ಆಶ್ಚರ್ಯಗಳು ನಮ್ಗಾಗಿ ಕಾದಿದ್ವು. ಗೌಡ್ರು ನಮ್ಮನ್ನ ಗುರುತ ಹಿಡಿತಿರ್ಲಿಲ್ಲ, ಯಾವ್ಯಾವ್ದು ಹೆಸರಿನಿಂದ ಕರೀತಾ ಇದ್ರು. ವಾಡೆದೊಳಗ ಮೊದಲಿನ ಹಂಗ ಬೆಳಕಿರ್ತಿರ್ಲಿಲ್ಲ, ಮ್ಯಾಲಿಂದ ಅವರು ಹಣಕ್ಕೆ ಹಾಕಿದ್ರು ಕಾಣದಂಗ, ಎಲ್ಲೆಲ್ಲಿಯ ಕತ್ತಲೆಲ್ಲ ಅಲ್ಲೇ ಬಂದು ರಾಶಿಯಾಗಿತ್ತು. ದುಸ್ವಪ್ನ ಕಂಡಾಗ ಕೂಸು ಚೀರ್ತಾವಲ್ಲ, ಹಾಂಗ ವಾಡೆದಾಗಿಂದ ಒಮ್ಮೆಮ್ಮೆ ಗೌಡ್ತಿ ಚೀರಿದ್ದು ನಮಗ್ ಕೇಳಿಸ್ತಾ ಇತ್ತು. ಆದ್ರೆ ಆಕೆ ಕನಸಿನೊಳಗ ನಮ್ಗ ಪ್ರವೇಶ ಇರಲಿಲ್ಲ. ಈಗ ನಮಗಿದ್ದ ಆಶ್ರಯ ಒಂದೇ, ಕರಿಮಾಯಿ ಮರ. ಆದ್ರೆ ಗೌಡಿಗೆ ಅದು ಸರಿ ಬರಲಿಲ್ಲ. ನಾವೆಲ್ಲ ಸೇರಿ ಸಂಚ್ ಮಾಡ್ತಿ ಬಂದ್ರು, ಪಾರಂಬಿ ಮರದಡಿ ಹೊಂಚಿ ನಿಂತೆ ಬಂದ್ರು.
ಬರಲ್ಲ, ದೊಡ್ಡಾಟ ಅಭ್ಯಾಸ ಮಾಡೋಣ. ದೊಡ್ಡಾಟ ಬರಲಿ, ಮಜಾ ಬರ್ತದೆ. ಕರ್ತಿಕ್ ತೋಮ್ ಜನ ಜನತ್ ಜನತ್ ಜನತ. ಏ ರಾಮ ಬನ್ನಿ ಮಸ್ತ್ರ. ಏ ಹನುಮ ಬನ್ನಿ ಬನ್ನಿ. ಯಾಕೋ ಜೀವದಾಗ ಆರಾಮಿಲ್ಲೋ ತಮ್ಮ, ಎದಿ ಬಿರ್ದಂಗ ಆಗೈತಿ, ಕಣ್ ಸಮ ಕಾಣುವಲ್ದು, ಎದುರಿದ್ದವರು ಎರಡೆರಡು ಕಾಣಿಸ್ತಾರ. ಸೊಪ್ಪಿಡ್ಕೊಂಡ್ರೆ ಸಮಾಧಿ ಬಿಡು. ನಾ ಹಿಂದ ಸಾಯ್ತೀನೋ ಏನೇನು ಮಾತಾಡ್ತಿ ಬಿಡ ಜನೇನು. ತಮ್ಮ ಹೋಗು, ಹೋಗಿ ಆ ತಾಯಿಗೆ ನಮಸ್ಕಾರ ಮಾಡಿ ಬಾ. ನಾ ಇನ್ನು ಜಳಕ ಮಾಡಿಲ್ಲ. ಇರ್ಲಿ, ಲಗುನ ಹೋಗು, ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಡ್ ಬಾ. ಏನಾರ ಮಾತಾಡಕ, ಕರಿ ಮೈ ಮೂರ್ತಿ ಬಿಡ್ದೈತಿ, ಅಪ್ಪ ಹೇಳ ಬರ್ಲೇನು. ಏನು ಆಗಾಣಿಲ್ಲ, ನಿಮ್ಮ ಅಪ್ಪಗೆ ಹೇಳಿದ್ರೆ ಹೊಡೆದದ್ದು ಒಂದಾಗ್ತೈತಿ, ಇಂಥದ್ದೇನೋ ಆಗ್ತೈತಿ ಅಂತ ನನಗನ್ಸಿತ್ತು. ನಮ್ಮಂತ ಭಕ್ತರಿದ್ದು ಎದಕ್ ಬಂತು? ಹಿಂದಿನ ಕಾಲದಾಗ ತಾಯಿ ಭಕ್ತರಿದ್ರು, ಪಾರಂಬಿ ಮರ ಮಾತಾಡಿಸ್ತಿದ್ರು, ಗುಡ್ಡ ಗರ್ಜನೆ ಮಾಡೋ ಹಂಗೆ ಮಾತಾಡ್ತಾ ಇದ್ರು. ನಾವು ಇದ್ದೀವಿ, ಆ ತಾಯಿ ಬಿರ್ದಿದ್ದನ್ನ ನೋಡ್ತಾ ಕುಂತೀವಿ. ಹೌದು, ಯಾಕ ಇದನ್ನ ಕಡೆ ಕಳ್ಸ್ಯಾರ ನೋಡ್ರು? ಯಾವ್ರ ಕಡೆಯವ್ರು ನೀವು? ಬೆಳಗಾವಿ ಸಿಟಿ ಕಡೆಯವರು. ಅದಕ್ಕ ಇಷ್ಟು ಧೈರ್ಯ ಮಾಡಿರಿ? ನಾನು ಗೌಡನ್ ಮಗ ರಾಮಗೊಂಡ. ನಮಸ್ಕಾರ. ನಾ ಹೇಳ್ತೀನಿ, ವಾಪಸ್ ಹೋಗ್ರಿ. ಅರೆ ಅಪ್ಪ, ಮರ ಕಡೀರಿ ಅಂತಾನ, ಮಗ ಬ್ಯಾಡ ಅಂತಾನ. ನಾವ್ ನೋಡ್ರಿ ಕೂಲಿಯವ್ರು, ಕೆತ್ತಂದ್ರ ಕೆತ್ತವರು, ಮೆತ್ತಂದ್ರ ಮೆತ್ತವರು. ಕೆತ್ತಲಿಕ್ಕೂ ಕೂಲಿ, ಮೆತ್ತಲಿಕ್ಕೂ ಕೂಲಿ. ಈಗೇನು ಮರ ಕಡೀರಿ ಅಂತೀರ ಬ್ಯಾಡ ಅಂತೀರೋ? ಹೇಳಿಲ್ಲ ವಾಪಸ್ ಹೋಗ್ರಿ ಅಂತ. ಏನ್ರಪ್ಪ ಸ್ವತಃ ಗೌಡ್ರ ಕಳ್ಸುದ್ರೇಂದ್ರು? ಹೌದ್ರಿ, ಎಲ್ದಿದ್ರ ಆನೆ ಅಂತ ಮರ ಕಡಿಯಕ ನಮ್ಗೇನು ಕೈ ಚಪ್ಪಲೇನು? ಕೆಲಸ ಇರ್ಲಿಲ್ಲ ಅಂತ ಒಪ್ಕೊಂಡೀವಿ, ಇಲ್ಲದಿದ್ರ ಇಂಥ ಮರ ಕಡಿಯೋದಕ್ಕ ದಿನಕ್ಕೆ ಒಬ್ಬವಾಗ ನಾ ಕಾಳಿನ ಕೂಲಿ ಕೊಡ್ಬೇಕು. ಹೌದು ಮತ್ತ, ಅನಾದಿ ಕಾಲದಿಂದ ಬಂದ ಮರ ಇದು. ಆಗಿಂದು ತಾಯಿ ಇದ್ರು ಬಿಡ್ದಾಗ ನೆಲ್ದಾಳ ಇರುಪ್ಯ, ಆಳೋ ತಾಯಿ ಕಣೋ ಅವಳು, ನಮ್ದವ್ರಿಗೆ ನಿಜ ತೋರ್ಸೋ ತಾಯಿ. ಆಕಿ ಮರ ಕಡಿಯೋದಕ್ಕ ಹೇಳ್ತಾನ ಅಂದ್ರ
ನಿಮ್ಮಪ್ಪಗ ಏನೋ ಆಗಿರ್ಬೇಕು, ಸ್ವತಃ ತಾಯಿನ ಬಿರ್ದಳ. ಇನ್ ನಿಮ್ಮಪ್ಪಗಾದ್ರೂ ಏನ್ ಹೇಳಕ್ಕಾದೀತ ರಾಮ? ಹುಡುಗ ಸ್ವತಃ ಗೌಡ್ರ ಕಳ್ಸಿದ್ರಂದ್ರಪ್ಪ. ಹೌದ್ರಿ, ಮುಂಗಡ ಕೂಲಿ ಸಹಿತ ಕೈಯಾಗ ಹಿಡ್ಕ ಬಂದಿವೆ. ವಾಪಸ್ ಹೋದ್ರ ಬಿಟ್ಟಾರೇನ್ರಿ? ಬೇಕಿದ್ರ ನೀವ ಒಂದ್ ಮತ್ತು ಗೌಡ್ರ ಕೇಳಿ. ಬಾರಪ್ಪ ಯಜ, ನಮ್ಮ ಮನೆಗೆ ಹೋಗಿ ಕೇಳ ಬರ್ಲೇನು? ದರೆಯ ಮ್ಯಾಗಿನ ಧರ್ಮ ಹಾರಿ ಹೋಗೈತ್ಯೋ ತಮ್ಮ. ಮೊದ್ಲಾದ್ರ ನಿಮ್ಮಪ್ಪ ಎದ್ದಾಗ ತಾಯಿ ಅಂತಿದ್ದ, ಬಿದ್ದಾಗ ತಾಯಿ ಅಂತಿದ್ದ. ಹುಲಿ ಬ್ಯಾಟಿಗೆ ಹೋಗಿ ಬಂದ ನೋಡು, ನನ್ನ ತಾಯಿನ ಕಸ ಕಡ್ಡಿ ಮಾಡ್ಬಿಟ್ಟ. ಯಾವ ಭೂತ ಅವನ ಒಳಗೆ ಹೊಕ್ಕೈತೋ ಇಲ್ಲ ಕಲಿಕಾಲ ಅವನ ಮೈ ತುಂಬೈತೋ, ನನ್ನ ಗುರ್ತ ಹಿಡಿವಲ್ಲ. ತಾಯಿ ಗುರ್ತ ಹಿಡಿಲಾರ್ದವನು ನನ್ ಗುರ್ತ ಹೆಂಗ್ ಹಿಡ್ದಾನು? ಹೌದು, ಅವ್ರ ಕಣ್ಣೋಡ್ದ್ರ ನನಗ ಅಂಜಿಕೆ ಬರ್ತೈತಿ. ವಂಚಿದ ಚೂರಿ ಅಂತ ಅವ್ರಿಗೆ ಕಣ್ಣಿನ ನದರ ಬಿದ್ದಲೆಲ್ಲ ನನ್ ಮೈಗ ತೂತ್ ಬಿದ್ದಂಗ ಅನಿಸ್ತೈತಿ. ಅವ ಏನ್ ಮಾಡಿದ್ರು ಒಳಗೊಳಗ ನತ್ತನ ಅಂತ ಅನಿಸ್ತೈತಿ. ಈಗ ಪಾರಂಬಿ ಮರ ಕಡಿತಾರ, ಏನ್ ಮಾಡೋಣ? ಪೂರ ಎಲ್ಲಾರೆ ಬರೆ ಹಾಗೆ ಹಂಚಿ ಹೋದಾಂಗ, ಉರಿಯೋ ಸೂರ್ಯ ಗಾಳಿಗ ಕಕ್ಕನಾರಿದಾಂಗ ಅನಿಸ್ತೈತಿ. ಕರಿಮಾಯಿ ತಾಯಿ ಮೈಗೂ ಬೆಳಗು ಎಲ್ಲ ಕಾಲ ಒಂದಾಗಿ ಕಣ್ಣರೆಪ್ಪಿ ಮ್ಯಾಲ ಹರಿದಾಡಿದ ಕಾಂಬೋದೆಲ್ಲ ಖಾಲಿಯಾಗಿ ಅನಿಸಿದೆಲ್ಲ ನಿಜ ಆಗಿ ಗಾಳಿಗೆ ಆಕಾರ ಬಂದೋ ಆಕಾಶ ನೀಲಿಗೆ ನಕ್ಷತ್ರವಾದೋ ಬಂದು ಮರದ ಮ್ಯಾಲ ನೆರಳ ಮಾಡಿ ನಿನ್ನ ಕರೆ ಕಾಣದಾಂಗ ಮಾಡ್ಯಾವ ತಾಯಿ. ತಾಯಿ ಎಲ್ಲಿದೆಯವ್ವ? ಹೊರಗ್ ಬಾರೆ ಯವ್ವ. ಕರಿಮಾಯಿ ತಾಯಿ, ಕರಿಮಾಯಿ ತಾಯಿ, ಕರಿಮಾಯಿ ತಾಯಿ, ಕರಿಮಾಯಿ ತಾಯಿ, ಕರಿಮಾಯಿ ತಾಯಿ, ಕರಿಮಾಯಿ ತಾಯಿ, ಕರಿಮಾಯಿ ತಾಯಿ. ಏನ್ ಮಾಡ್ತಿ? ಸುಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಈ ಪಾರಂಬಿ ಮರುಕೊಂದು ಏಟ ಹಾಕಿದ್ರು ನೀ ಸತ್ಯ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಸತ್ಯ ತೋರಿಸ್ತೀನಿ. ಹುಡುಗಿ ಬಾಯಿಲಿ, ಎಷ್ಟು ನಿನ್ ವಯಸ್ಸು? 8. ನಾ ಇನ್ನು ದೊಡ್ಡವಳು ಆಗಿಲ್ಲ. ಹಾಗಿದ್ರ ಈಗ ಈ ಮರ ಕಡಿತೀವಿ, ಕಡಿದು ಅದ್ರಾಗಿಂದ ನಿನಗೊಂದು ಕುದುರೆ ಮಾಡ್ಕೊಡ್ತೀವಿ. ನೀನು ರಾಜ್ಕುಮಾರಿ, ಆ ಕುದುರೆ ಮ್ಯಾಲ ಕೂತ್ಕೊಂಡು ಆಕಾಶದಾಗ ಹಾರ್ತಿ. ಆಕಾಶ ಹಾರ್ತಾ ಹಾರ್ತಾ ಕೆಳಗಿನ್ನೆಲ್ಲ ಮರ ಗಿಡ ಹೊಳಿ ಗುಡ್ಡ ಎಲ್ಲ ನೋಡ್ತಿ. ಆಗ ನಿನ್ ಕಣ್ ಮುಂದೆ ಒಂದು ಗಿಳಿ ಹಾರಿ ಬರ್ತೈತಿ, ಅದನ್ನ ಕುದ್ರಿ ಮ್ಯಾಲ ಕೂರ್ಸ್ಕೊಂಡು ಮಾತಾಡ್ತಿ. ರಾಜ್ಕುಮಾರ ಬರಣಿಲ್ಲೇನು? ಯಾ ಬರ್ದೆ ಏನು? ಗಿಣಿನೇ ರಾಜ್ಕುಮಾರ. ಗಿಣಿ ಜೋಡಿ ಹಾಗ ಮದ್ವೆ ಆಗೋದು? ನೀನು ಆ ಗಿಣಿ ಮ್ಯಾಲ ಕೈಯಾಡ್ತೀಯಲ್ಲ, ನೋಡಿದ್ರೆ ಅದ್ರ ನೆತ್ತಿ ಮ್ಯಾಲಂತೂ ಮುಳ್ಳೈತಿ. ಮೆಲ್ಲಿಗೆ ಮುಳ್ಕೇಳ್ಬೇಕು. ಕಿತ್ತಿಯೋ ಗಿಣಿ ಹೋಗಿ ರಾಜ್ಕುಮಾರ ಆಗ್ತಾನ. ಅವ ಏನೇನೆಲ್ಲ ಆಗ್ತಾನ? ದೆವ್ವ ಆಗ್ತಾನ. ಅವ ರಾಕ್ಷಸ ಆಗ್ತಾನ. ದೇವರಾಗ್ತಾನ. ಬೇಕಾದ್ರೆ ಗಿಣಿ ಆಗ್ತಾನ. ಹುಲಿ ಆಗ್ತಾನ. ಅದೆಲ್ಲ ನಾನು ಆಗ್ಬೇಕು, ನನ್ಗ ರಾಜ್ಕುಮಾರ ಬೇಕು. ನಿನ್ಗ ರಾಜ್ಕುಮಾರ ಬೇಕು ಅಂದ್ರ ನೀನು ರಾಜ್ಕುಮಾರಿ ಆಗ್ಬೇಕು. ಆಗ್ತೀನಿ, ನನ್ಗ ರಾಜ್ಕುಮಾರ ಬೇಕು. ನಿನಗ ರಾಜ್ಕುಮಾರ ಬೇಕಾದ್ರ ನೀನು ರಾಜ್ಕುಮಾರಿಯಾಗಿ ಕೀಲ್ ಕುದುರೆ ಹತ್ತಬೇಕು. ಕೀಲ್ ಕುದುರಿ ಹತ್ತೀನಿ. ನಿನ್ಗ ಕೀಲ್ ಕುದುರಿ ಬೇಕುಂದ್ರ ಈ ಮರ ಕಡಿಬೇಕು. ಕಡಿಯೋಣವಾ? ಹಾ ಕಡಿರಿ. ತಾಯಿ ಏನ್ ಹೇಳ್ದೆ? ತಾಯಿ ನೀನು ನನಗ್ ರಾಜ್ಕುಮಾರ ಬೇಕು. ನಿನ್ನ ತಾಯಿ ಅಪ್ಪಣೆ ಆಯ್ತು, ಇನ್ನು ಮರ ಕಡಿಬೋದಲ್ಲ. ತಳಜ, ನಾ ಅಪ್ಪನ ಕರ್ಕೊ ಬರ್ತೀನಿ. ಮರ ಕಡ್ದು ಕೀಳು ಕುದುರೆ ಮಾಡಿ ಕರಿತೀವಿ, ಅಲ್ಲಿ ತನಕ ಎಲ್ಲಾದ್ರೂ ಆಡ್ಕೊ ಹೋಗು. ಏ ಬಾರಪ್ಪ. ಒಳ್ಳೆ ಹುಡುಗಿ ಬಾರ. ಚಾಲಿ ಬರದ ಮುದುಕ ಬೇಡಿಕೊಂಡ, ಚಾಲಿ ಬರದ ಮುದುಕ ಬೇಡಿಕೊಂಡ. ಕೈ ಮುಗಿದು ಅಡ್ಡ ನಿಂತುಕೊಂಡ, ಕೈ ಮುಗಿದು ಅಡ್ಡ ನಿಂತುಕೊಂಡ. ಸರಿ ಸರಿಸಿ ಮರವ ಕಡಿದಾರ, ಸರಿ ಸರಿಸಿ ಮರವ ಕಡಿದಾರ. ಜಾಗ ಹಲಗಿ ಹೊಡೆದಾರ, ಜಾಗ ಹಲಗಿ ಹೊಡೆದಾರ, ಜಾಗ ಹಲಗಿ ಹೊಡೆದಾರ, ಅಜ್ಜಾಗ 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 ಹಲಗಿ ಹೊಡೆದಾರ. Thank you.
ನಗರ ಬಿಸಿಲಿಗೆ ಬಾಯಿ ಬಾಯಿ ಬಿಡದರಿ ಬಿಸಿಲ ಸಾಯ್ಬೇಕನಿಸ್ತೈತಿ. ಒಳಿತನು ಕರಿಯದ್ದನ್ನ ನಾವ ಕೈಯಾರ ಕುಂದಿವಂತ ಅನಿಸೋದಿಲ್ಲೇನು? ಕರೆಯ ಹೇಳ್ಬೇಕಂದ್ರ ನಿಮ್ಮಪ್ಪನ ಕೊಂದದ್ದು ಮರ ಕಡಿದ್ರೆ ಮುದುಕ ಇನ್ನು ಬದುಕಿರ್ತಿದ್ದ. ನೀವೆಲ್ಲ ಯಾಕೆ ಸುಮ್ಮನದಿರಿ? ಅದ ತಿಳಿವದ್ದು. ಕರೆ ಹೇಳ್ತೀನೋ ಪ್ರಭು, ನನಗೇನಾಗೈತೋ ತಿಳಿವಲ್ದು. ಏನೇನೋ ಭಾವನೆ ಉಕ್ಕುತ್ತಾವ, ಅವಕ್ಕೆಲ್ಲ ಮೂಕನಾಗಿನಿ. ಇಲ್ಲಿ ತನಕ ಹಗಲುಗನಸಾದ್ರೂ ಹೋಯ್ತು, ಈಗ ಅವು ಬಿಸಿಯಾರಿ ತಣ್ಣಗಾಗ್ಯಾವ. ಬಿಸಿ ರಕ್ತ ನಾಲಿಗೆಗೆ ಹಾಡು ಕಲಿಸ್ತೈತಂತ, ನನಗೂ ಬೈಗಳ ಕಲಿಸಕತ್ತೈತಿ. ಆದ್ರೆ ಯಾರನ್ನು ಬೈಬೇಕಂತ ತಿಳಿವಲ್ದು, ಏನ್ ಮಾಡಲಿ? ಬ್ಯಾಗಿ ಆಡಿ ಬಂದಾಗಿಂದ ನಮ್ಮಪ್ಪ ಬದಲಾಗ್ಯಾನ ಅಂತಾರ, ಎಲ್ಲಿ ಬದಲಾಗ್ಯಾನ, ಹೆಂಗೆ ಬದಲಾಗ್ಯಾನ ತಿಳಿವಲ್ದು. ನಿಮಗೆ ತಿಳಿದಿದ್ರೆ ನೀವು ಯಾಕೆ ತಿಳಿಸ್ಬಾರ್ದು? ಮರ ಕಡ್ದಿದ್ದು ದೊಡ್ಡದಲ್ಲ, ಆ ಮರ ಎಂದೋ ಸತ್ತಿತ್ತು, ಅದ್ರ ಬೇರ್ನಾಗ ವಿಷ ಸೇರಿತ್ತು. ನೀವ್ಯಾರು ನನ್ನ ಮಾತು ಕೇಳಲೇ ಇಲ್ಲ. ಕರಿ ಅಜ್ಜಗೆ ಹೇಳಿದೆ, ಹೌದಂದ. ನನ್ನ ತಾಯಿಗೆ ಹೇಳಿದೆ, ಅವಳು ಅಂದಿನಿಂದ ಆರೆ ಹುಚ್ಚಿ. ಏನಿದ್ರ ಅರ್ಥ? ನನಗೂ ಅದ ತಿಳಿವಲ್ದು. ಮರ ಬೆಳಕಿಲ್ಲ ಬಲ್ಲಿರೇನ ನೀಗಿಯ. ಅಯ್ಯೋ ಸತ್ತಿದ್ರೋ ಅಯ್ಯಪ್ಪ! ಏ ಇರ್ತ್ಯ ಯಾಕಲೇ ದೆವ್ವ ಕಣ್ಣಿನ ದೆವ್ವ? ಎಲ್ಲಿ ಹುಡುಗಿ? ಆಳ್ಬಾವಿ ಅಂತ್ಯಕ್ಕ ಹುಡಿ ಮಗಳ ಅಕ್ಕಡ ಹೋಗೋಣ. ಗೌಡಿ ಡೊಂಗ್ರ ಸರಿಲ್ಲ, ನಲೆ ದೂರ್ದಾಗ ಇದ್ದಿನ ಮರಾಯ. ಹೆಂಗಿತ್ತು ಹೆಂಗೆ? ಗೌಡ್ರಂಗ ಇತ್ತಯ್ಯಪ್ಪ. ದೇವ್ರಾಣಿ ಕರಿಮಾಯಣಿಯೋಯ್ಯಪ್ಪ, ಮೊದ್ಮೊದ್ಲು ನಾನು ಹಂಗ ಅನ್ಕೊಂಡೆ. ನಮ್ ಗೌಡ್ರು ಈ ಹಣದಾಗ ಇಲ್ಲಿಗೆ ಯಾಕೆ ಬಂದ್ರಪ್ಪ ಅಂತ ನೋಡ್ತೀನಿ. ಮುಗಿಲಿಗೂ ನೆಲಕ್ಕೂ ಏಕಾಗಿ ನಿಂತಾಯ್ತಲ್ಲ. ಕರೆ ಹೇಳಿದ್ರ ನಿನ್ನ ಮುಚ್ಚುತ್ತೆ ನಮ್ಮ ಮಗನ. ನಾಯ ಸುಳ್ಳು ಹೇಳೋ ಮರಾಯ.
ಕೆಂಪು ಹೆಡಗಿ ರುಂಬಾಲ ಸುತ್ತಿತ್ತು, ಜರಿ ಅಂಗಿ ದಡಿ ಧೋತ್ರ ಹಣಿ ಗಂಟು ಹಾಕಿತ್ತು. ಆ ದಿನ ಅಡವ್ಯಾಗ ಹುಲಿ ಸಿಗದೆ ಇದ್ದಾಗ್ಲೂ ಗೌಡ್ರು ಹಿಂಗ ಹಣಿ ಗಂಟು ಹಾಕಿದ್ರು. ಏನೋ ಹೇಳ್ತೀನಿ ಬಾ ಬಾ ಅನ್ನೋರಂಗ ಕೈ ಮಾಡಿ ಕರೆ ಕಟ್ಟಿತ್ತು. ಸತ್ತೇನೋ ಯಪ್ಪ ಅಂತ ಓಡ್ ಬಂದೆ. ಬೆನ್ನತ್ ಬಂತೇನೋ ಅಂತ ಹಿಂದೆ ತಿರುಗ್ ನೋಡಿದ್ರ ಆಳ್ಬಾವಿಯಾಗ ಲಯ ಆಗ್ತಿತ್ತು. ಈಗ ಆಳ್ಬಾವಿ ಅಂತ ಕೂದ್ರೆ ಸಿಗ್ತೈತೇನ್ಲೆ? ಏನಪ್ಪ ಮಗನ ಸುಳ್ಳಾದ್ರ ನಿನ್ ಕಣ್ಣು ಕೇಳ್ತೀನಿ. ಹಂಗ ಸುಳ್ಳು ಹೇಳಮಲ್ಲ ತಗಿ, ತಡಿ ಹಂಗದ ನೋಡ್ ಬರ್ತೀನಿ. ಹುಡ್ಗಿನ ಕೈಯಾಗ ಬುದ್ಧಿ ಕೊಡ್ಬಾರ್ದು, ಖಂಡಿತ ಕಾಲಿಕ್ಕೆಲ್ಲ ಅದೇ ನಂಬೋದನ್ನ ಬರೋಬ್ಬರಿ ವಿಚಾರ ಮಾಡಿ ನೋಡೋಣ. ನೀ ಇಷ್ಟ ಉಣ ಅವಸರ ಮಾಡೋದು ಸರಿಯಲ್ಲ. ಅರ್ಗು ಇದ್ರಾಗ ಏನೋ ಗುಟ್ಟಿದ್ದಂಗೈತಿ, ನೋಡ್ ಬರ್ತೀನಿ. ಹೋಗ್ಬಿಡ, ನಾನು ಬರ್ತೀನಿ. ದೆವ್ವಿಗೆ ನಾ ಹೆದರೋದಿಲ್ಲ, ನೀ ಏನ್ ಕಾಳಜಿ ಮಾಡಬೇಡ. ನೀವಿಬ್ರೆಲ್ಲ ಕಾಯ್ತೀರಿ. ಕರಿಯಜ್ಜ ಸತ್ತಿದ್ ನೋಡಿ ರಾಮಣ್ಣ ಹುಚ್ಚಾಗಣ. ಅವಂದು ಪಾಪ ರಾಮಗೊಂಡ ಯಾವತ್ತು ಕರಿ ಮುತ್ಕನ್ ಹಂತ ಕಾಡ್ತಿದ್ದ. ಘನ ಮಾತಾಡೋರು ಇಬ್ರು, ರಾತ್ರಿ ದೆವ್ವ ಓಡಾಡೋ ಯಾಳ್ಯಾದ್ರು ಇಬ್ರು ಪಾರಂಬಿ ಮರದ ಹಂತ ಕಾಕುತ್ತು ಮಾತಾಡ್ತಿದ್ರು. ಮುದುಕ ಸತ್ನಲ್ಲ, ನಮ್ಮಪ್ಪನ ಎರಡನೇ ಬಾರಿ ಕಳ್ಕೊಂಡಂಗಾತು. ನಂಗೂ ಹಂಗ ಆತು. ಅಲ್ಲಿ ಇರ್ಪ್ಯ ಆ ಹುಡಿ ಬಂದಿದ್ವಲ್ಲ, ಕರೆ ಕರೆ ಕರಿಮಾಯಿ ಹಾಂಗ ನೋಡ್ದಂಗಾತು. ನಾನು ಹಂಗ ಅಂದ್ಕೊಂಡೆ. ಯಾರ ಹುಡುಗಿ? ನಮ್ಮ ಊರಾಗ ಹುಡುಗಿ ನೋಡೇ ಇಲ್ಲ ನಾನು. ಮತ್ ಹೆಂಗ ಬಂದ್ಲು? ಹೆಂಗೇನು ಕರಿಮಾಯಿನಾಗಿರ್ಬೇಕು. ಕರಿಮಾಯಿ ಆದ್ರ ಆ ಮರ ಕಡೆಯವ್ರ ಮತ್ತೆ ಮರಳಾಗ್ತಿದ್ದೇನು. ಹಂಗ ಅನ್ನಬಾಡಲೇ. ಗೌಡ ದೇವರಿಗೂ ಮೋಸ ಮಾಡ್ಬಲ್ಲ. ಅದು ಹೌದನ್ನು ಅಕ್ಕ ಅಕ್ಕ ಅಲ್ಲೋಡು, ಗೌಡ್ರಿದ್ದಂಗ ಇದಾರಲ್ಲೋ. ಗೌಡ್ರಿದ್ದಂಗಲ್ಲೇ ಹಾ ಗೌಡ್ರ ಅವ್ರ ಕೈಯಾಗಿ ಸಿಕ್ಕ್ರ ಮಣ್ಣಿ ಹೊಡಿತಾರೆ. ಯಾರು ನೀನು? ಖರೆ ಹೇಳು. ನನ್ನ ಮಾತು ಕೇಳೋ. ಕೇಳ್ತೀನಿ, ಆದ್ರ ಮೊದಲು ನನಗುತ್ತರ ಕೊಡು. ಯಾಕೆ ನಮ್ಮಪ್ಪನ ರೂಪ ತೊಟ್ಟು ಬಂದೆ? ನಿನ್ನ ಮನಸ್ಸಿನಾಗ ಏನಾಯ್ತಿ? ಯಾವ ಸೇರ್ ತೀರಿಸಿಕೊಳ್ಳೋದಕ್ಕೆ ನಮ್ಮಪ್ಪನ ರೂಪ ತೊಟ್ಟಿದ್ದಿ? ರಾಮಗೊಂಡ ಕಣ್ಣ ತೆಗೆದು ನೋಡೋ, ನಿನ್ನ ತಂದಿ ರಾಯಗೊಂಡ. ಈಗಷ್ಟ ನಮ್ಮಪ್ಪನ ಮನೆಯಾಗ ನೋಡ್ ಬಂದೀನಿ, ಈಗ ಅವನು ಭೂತ ನೋಡ್ತೀನಿ ಅಂದ್ರೆ ಹೆಂಗ ನಂಬೋದು? ಕಳ್ಕೊಳ್ದ ಇರೋ ತಂದಿನ ಕಳ್ಕೊಂಡು ಹಾಗೆ ಮಾತಾಡೋದು ಹುಚ್ಚತನ ಇಲ್ಲ ಅಪಶಕುನ? ನೀನು ನನ್ನ ತಂದೆಯಾಗಿದ್ರ ಮನೇಲಿರೋ ನೀನು ಇಲ್ಲಿಗೆ ಹೆಂಗ ಬಂದೆ? ನಿಜ ಆಗಿತ್ತೋನು ಹೆಂಗ ಭೂತ ಅದೆ? ಮನೆಯಲ್ಲಿದ್ದವನು ರಾಕ್ಷಸ, ನಾನೋ ನಿನ್ನ ನಿಜವಾದ ತಂದೆ. ಭೂತವಾಗಿನೇ ಭೂತಗಳು ಸುಳ್ಳು ಹೇಳ್ಬಹುದು. ಬ್ಯಾತಿಯಾಡಿ ಬಂದ ಮ್ಯಾಲ ಅವನ ನಡವಳಿಕೆ ಆಗ ಏನು ವ್ಯತ್ಯಾಸ ಆಗೇ ಇಲ್ಲೇನು? ಹೌದು ಆಗ್ಯದ, ಆದ್ರ ಅದು ಮಾಯಾಮಠದಿಂದ ಆಗಿರ್ಬಹುದು. ರಾಮಗೊಂಡ ನೀನು ನನ್ನ ವೀರ್ಯಕ್ಕೆ ಹುಟ್ಟಿದ್ದೆ ಖರೆ, ಆದ್ರ ಹೊಕ್ಕಳ ಮುಟ್ಕೊಂಡು ನೋಡೋ, ಅಂತಃಕರಣದ ಕಣ್ಣು ತೆಗೆದು ನೋಡೋ. ಏ ನನ್ನ ಮಗ, ನಾ ನಿನ್ನ ತಂದೆಯ ಭೂತ, ನನ್ನ ಮಾತನ್ನ ನಂಬು. ಆವತ್ತು
ಅಡವಿಗೆ ಏಳು ಪಟ್ಟಿ ಹುಲಿ ಬಂದಿತ್ತು. ಬ್ಯಾಕಿ ಆಡಾಕ ಹೊಂಟು ನಿಂತೆ. ನೀನೂ ಬರ್ತೀನಿ ಅಂದಿ. ನಿನ್ನ ತಾಯಿಗೆ ಕೆಟ್ಟ ಕನಸ ಬಿದ್ದೈತಿ, ಈ ಸಲ ಬ್ಯಾಡ ಅಂದೆ. ನೆನಪಿದೆಯಾ? ಹೌದು ನೆನಪಿದೆ. ಆದ್ರ ಅದು ಹುಲಿಯಲ್ಲ, ರಾಕ್ಷಸ. ಮೋಸ ಮಾಡಿ ನಾನು ನನ್ನ ಜನರಿಂದ ಅಗಲೋ ಹಾಂಗ್ ಮಾಡ್ದ. ನನ್ನ ಕೊಂದು ರಕ್ತ ಮಾಂಸ ಎಲ್ಲ ಈ ಹಾಳು ಬಾವ್ಯಾಗ ಚೆಲ್ದ. ನನ್ನಂಗ ಆಗಿ ಊರು ಸೇರ್ದ. ಎಲ್ಲ ನಾ ಭೂತವಾಗೇನೆ ಅಲ್ಲೇ ಅವ ಊರಳಕತ್ಯಾನ. ನಿನಗೆ ಇನ್ ಹಂಗ ಹೇಳು ಮಗನ. ದೇವ್ರ, ಹೆಂಗ್ ನಂಬಲಿ? ಕಣ್ಣೆದ್ರಿಗೆ ಅವನು ಇದ್ದಾನ, ಕಣ್ಣು ನಂಬಲ. ಅಂತ ಕಾರಣಕ್ಕ ನಿನ್ನ ಮಾತು ಖರೆ ಅನಿಸ್ತದ, ನಿನ್ನ ನಂಬಲ. ಅಂದಿನಿಂದಲೇ ನಿನ್ನ ತಾಯಿ ಅರೆ ಹುಚ್ಚಿ ಆದಳು. ಊರು ಬದಲಾಯ್ತು, ಜನ ಬದಲಾದ್ರು. ಗೌಡ ಬದಲ ಜಾನ ಅಂತ ಜನ ತಮ್ ತಮ್ಮೊಳಗ ಮಾತಾಡ್ತಾ ತಮಗ ತಾವ ಚಾಡಿ ಹೇಳ್ಕೋತಾ ಕೂತ್ರು. ಏದನ್ನಾದ್ರೂ ನಂಬೋ ರಾಮಗೊಂಡ, ನನ್ನ ಆತ್ಮಕ್ಕೆ ಶಾಂತಿ ಕೊಡು ಮಗನ. ನನ್ನ ಆತ್ಮಕ್ಕೆ ಶಾಂತಿ ಕೊಡು ಮಗನ. ನನ್ನ ಆತ್ಮಕ್ಕೆ ಶಾಂತಿ ಕೊಡು. ಯಾವುದು ನಿಜ, ಯಾವುದು ಸುಳ್ಳು? ಇದು ಮನೆಯೋ ಇಲ್ಲ ಬಾವಿಯೋ? ಅಯ್ಯೋ, ಇವೆಲ್ಲ ನನ್ನನ್ನು ಗೊಂದಲಿಸಿ ಗೊಂದಲ ಹಾಕ್ತಾವ. ಏನು ಮಾಡಲಿ? ಸತ್ಯ ಈಗಲೇ ತಿಳಿಬೇಕು. ಬಯಲಾಟದ ಬಣ್ಣ ದಾಟಿ ಎಲ್ಲರ ನಿಜ ಮುಖ ಕಾಣಬೇಕು. ನೆರಳಿದ್ದವರು ನೆರಳಾಗಿ, ಕೊಲೆ ಮಾಡಿದ ಕೈ ಕೆಂಪಾಗಿ ಕಾಣಬೇಕು. ಇದನ್ನು ತಿಳಿಯುವ ಸಮೀಪದ ದಾರಿ ಅಂದರೆ ತಾಯಿ. ತಾಯಿ ತಂದೆಯ ಆತ್ಮಕ್ಕೆ ಆತ್ಮ ಬೆಸೆದವಳು, ದೇಹಕ್ಕೆ ದೇಹ ಬೆಸೆದವಳು. ಸತ್ಯ ಸುಳ್ಳಿನ ಸಂಚು ನಿನಗೆ ತಿಳಿದಿರಲೇಬೇಕು. ತಪ್ಪಿಸಿಕೊಳ್ಳೋದಕ್ಕಾಗಿಯೇ ನೀನು ಅರೆಹುಚ್ಚಿನಲ್ಲಿ ಅಡಗಿರಬೇಕು. ಈಗ ನಿನ್ನ ಭೇಟಿ ಈಗಲೇ ಈ ಕತ್ತಲಲ್ಲೇ ಆಗಬೇಕು. ನನ್ನ ಕೇಳಿದ್ರ ನಾ ನೀನ ಆಗಿದ್ರ ಬೆಳಕು ಮೂಡೋವರೆಗೂ ಕಾಯ್ತಿದ್ದೆ. ಯಾಕ? ಯಾಕೆ ಅಂದ್ರ ನಿನ್ ತಾಯಿ ಮಲಗ್ಯಾಳ, ಮಲಗಿ ಕನಸು ಕಾಣಕತ್ತಾಳ, ಕನಸ ಹುಡುಗಿಯಾಗಿ ಕಾಡು ತುಂಬಾ ಅಡ್ಡಾಡಕತ್ತಾಳ. ಅದಕ್ಕ ಹೋಗಿ ಎಬ್ಬಿಸ್ಬೇಡ ಅಂದೆ. ಹೇಳ್ ಮುದುಕಿ, ನಮ್ಮಪ್ಪ ಹುಲಿ ಬ್ಯಾಟಿ ಆಡಿ ಬಂದಾಗಿಂದ ರಾಕ್ಷಸ ಆಗ್ಯಾನ ಅಂತಾರ, ನಮ್ಮ ಅವಾಗ ವ್ಯತ್ಯಾಸ ತಿಳಿಲಿಲ್ಲೇನು? ಹೆಂಗಸಿದ್ದೇನ್ ಕೇಳ್ತೀವೋ ತಮ್ಮ, ಆಕಿ ಸತ್ಯ ಯಾರಿಗೆ ತಿಳಿದೈತಿ? ದೊಡ್ಡವಳಾದ್ಮೇಲೆ ಮುಖ ಮ್ಯಾಲ ಮಾಡಿ ಮಲಗ್ತಾಳ, ಕೆಳಗೆ ತೊಡಿಯಾಗಿಂದ ನದಿ ಹರಿತೈತಿ, ನೀರೊಳಗ ಚಿಲಿಮಿಲಿ ಮೀನು ಈಜಾಡ್ತಿದ್ರ ಆಯ್ತು, ನಗ ನಗ್ತಾ ಇರ್ತಾಳ. ಬಹಳ ದುರ್ದೈವಿ ಅವಳು. ಇಷ್ಟು ವರ್ಷ ನೋಡೀನಿ, ಸತ್ಯ ಒಂದೇ ಅಂತ ಅನಿಸಿಯೇ ಇಲ್ಲ. ಏನಿಲ್ಲ ಅಂದ್ರು ಸತ್ಯ ಎರಡಾದ್ರೂ ಇರ್ತಾವ, ಒಂದು ಹೆಂಗಸಿನ ಸತ್ಯ, ಇನ್ನೊಂದು ಗಂಡಸಿನ ಸತ್ಯ. ಹೆಂಗಸು ತನ್ನ ಸತ್ಯ ನಾವು ಎಂದೂ ಬಾಯಿ ಬಿಟ್ಟು ಹೇಳೋನಿಲ್ಲ, ಅದಕ್ಕ ಗಂಡಸಿಗೆ ಅದು ತಿಳಿಯಾನಿಲ್ಲ. ಅವ ತಿಳಿತಾನ ತನ್ನ ಸತ್ಯ ಹೆಂಗಸಿನ ಸತ್ಯವೂ ಹೌದು ಅಂತ. ಹೌದು ಮುದುಕಿ, ನೀ ಯಾರು? ತಾಯಿ. ಯಾರ ತಾಯಿ? ನಿನ್ನ ತಾಯಿ, ಊರ ತಾಯಿ. ಅವತ್ತು ಪಾರಂಭಿ ಮರ ಕಡಿಬೇಕಾರೆ ನಾ ಅಲ್ಲಿಗೆ ಬಂದಿದ್ದೆ, ನೀನು ಅಲ್ಲೇ ಇದ್ದಿ. ಅವಾಗ ಬಂದವಳು ಹುಡುಗಿ. ಆಗಿಂದ ಎಷ್ಟು ಕಾಲ ಸರಿದು ಹೋಗೈತಿ. ಆಗ ಹುಡುಗಿ ಆಗಿದ್ದೆ, ಈಗ ಮುದುಕಿ ಆಗಿನಿ.
ನಾನು ನೀನು ಬೆಳೆದು ದೊಡ್ಡವನಾಗಿ ಸೀಳಿ ಹೋಗಿದ್ದಿ, ಆಗ ರಾಮಗೊಂಡ ಆಗಿದ್ದಿ, ಈಗ ನಿಮ್ಮ ಅಪ್ಪನೂ ಆಗಿದ್ದಿ. ಬಂದಾನ
ಹಾಲು ತಗೊಂಡು ಬಾ. ಸನೇಕ್ ಬಾ, ಸನೇಕ್ ಬಾ. ನಿಮ್ಮಪ್ಪ ಹೆಂಗ ತಪ್ಪಿದ್ದ, ಅವ ತಪ್ಪದಾಗೆಲ್ಲ ನಾ ಮಸಾರಿನೆಲ್ಲ ಆಗ್ತಿದ್ದೆ, ಅವ ಮೋಡ ಆಗ್ತಿದ್ದ. ನಾ ಮಣ್ಣು, ನನ್ನ ಮಣ್ಣಿನ ಮ್ಯಾಗ ಅವರು ಕಣ್ಣು. ನೋಡ್ತಾ ನೋಡ್ತಾ ಅವ ಮಳಿಯಾಗಿ ಹೊಲ ತುಂಬಿ ಹೊರದಾಡ್ತಿದ್ದ. ರಾತ್ರಿ ಎಲ್ಲಿ ಹೋಗಿದ್ಯೋ ನನ್ನ ಕಂದ? ಅರೇಬಿಗೆ ಬಂದಾಳ, ಮಾತಾಡು. ಕರಿಯಜ್ಜ ನಮ್ಮ ಮಣ್ಣು ಮಾಡಕ್ ಹೋಗಿದ್ದೆ. ನನಗೆ ಹೇಳ್ದ ಕೇಳ್ದ, ಎಲ್ಲಿಗೂ ಹೋಗ್ಬ್ಯಾಡೋ ನನ್ನ ರಾಜ. ರಾತ್ರಿ ಮಲಗ್ದಾಗೆಲ್ಲ ಒಂದು ಹುಲಿ ಮೀಸಿ ನನ್ ಮುಖ ಚುಚ್ಚಿದಾಗ ಅನ್ನಿಸ್ತಾ ಇತ್ತು. ಇನ್ನಿ ರಾತ್ರಿ ಅಂತೂ ಒಂದು ಹುಲಿ ಬಂದು ನನ್ನ ಹೊಟ್ಟಿ ಮ್ಯಾಗ ಕೂತ್ ಬಿಟ್ಟಿತ್ತು. ಚೀರ್ದೆ ಕೂಗ್ದೆ, ಯಾರು ಬರ್ಲಿಲ್ಲ. ಹುಲಿ ಬಂದು ನನ್ನ ಮೈಯಾಗ ಯಾವಾಗ ಹಲ್ಲೂರಾಯ್ತು, ಹೊಟ್ಟಿಗೆ ವಿಷ ಹಿಡ್ದೈತಿ. ಕೆಟ್ಟ ಕನಸ್ಕೊಂಡಿರ್ಬೇಕು. ಹುಲಿ ಬಂದು ನನ್ನ ಹಾಸಿಗೆ ಹೊಲ್ಸು ಮಾಡೈತಿ. ನಾ ಎಷ್ಟು ಜಳಕ ಮಾಡಿದ್ರು ವಾಸನೆ ಹೋಗುವಲ್ದು, ನಾ ಎಷ್ಟು ಜಳಕ ಮಾಡಿದ್ರು ವಾಸನೆ ಹೋಗುವಲ್ದು. ನೀನೇನೋ ಬಚ್ಚಿಡ್ತಾ ಇದೆಯಲ್ಲ, ಏನದು? ಏನಿಲ್ವಲ್ಲ, ಸುಳ್ಳು. ನಿನ್ನ ಕಣ್ಣಾಗ ಆಗ್ಲ ಬೆತ್ತಲೆ ಬೆಂಕಿ ಕಣ್ತು, ಈಗ ಅದಕ್ಕ ಮೆಲ್ಲಗ ಅಂಗಿ ತೊಡಸ್ತಾ ಇದ್ದೀಯಾ? ಹೇಳು, ನಿನ್ ಮನಸ್ಸಾಗ ಏನೈತಿ? ಏನಿಲ್ಲವ. ಏನನ್ನ ಕೋಣ, ಯಾರ ನಿರಿಯೋದಕ್ಕ ಗುರಿ ಇಟ್ಟಿದ್ದಿ? ನಿನ್ನ ಕೊಂಬಿನಾಗಿನ ಕನಸೆಲ್ಲ ನನಗ ಗೊತ್ತೈತಿ. ನಿನ್ ಮುಂದ ಮುಚ್ಚಿಟ್ಕೊಳ್ಳೋದು ಏನಿರ್ತೈತಿ ಬೇ? ಹಾಂಗಿದ್ರ ತೇರು ಕಟ್ಟಿ ನನ್ ಜಾತ್ರೆ ಮಾಡು. ನಾ ಕರಿಮಾಯಿ, ನೀ ನನ್ ಕೋಣ. ನಿನ್ನ ಕಡ್ದು ನಿನ್ ಬಾಯಾಗ ನನ್ ಮುಂದಾಲಿಟ್ಟು ನೆತ್ತಿ ಮ್ಯಾಗ ದೀಪ ಹಚ್ತೀನಿ, ಕೈಯಾಗ ಕೊಳ್ಳಿ ಹಿಡ್ಕೊಂಡು ಸಿಡಿಯಾಡ್ತೀನಿ. ಪ್ಯಾಟಿಗೆ ಹೋದ ಗೌಡ ಹುಲಿ ಎದಿ ಗುಣಗಿ ತಂದ್ಕೊಡ್ತೀನಿ ಅಂದ. ಅದನ್ನ ಮನಸ್ಸಿನಾಗ ತಿಂದು ಪಸರಾಗೇನಿ. ಅದಾಗ್ಲೇ ಒಳಗ ಗುಡಿಗೆ ಹಡಕತ್ತೈತಿ, ಹಸಿದು ಒತ್ತಾಡಕತ್ತೈತಿ. ನಾ ಬೆಳಿಬೇಕು, ಆಹಾರ ಕೊಡಬೇ ಅಂತ ಬೇಡ್ತೈತಿ. ಏನ್ ಮಾಡ್ಲಿ, ನಾ ಎಲ್ಲಿಂದ ತರಲಿ? ನನ್ ರಕ್ತ ಕೊಟ್ಟೆ ಮುಟ್ಟುವಲ್ದು, ಹುಲಿ ಪಿಂಡ ನೋಡು, ಹುಲಿ ಹಾಲೇ ಕೊಡಬೇ ಅಂತೈತಿ. ನಿನಗ ಇನ್ನೊಂದು ನೆರಳು ಮೂಡ್ದಂಗ ಆತಲ್ಲ. ಏನಂದೆ? ನಿನಗ ಎರಡು ನೆರಳು ಮೂಡಿಯವ. ಏನವ ನಿನ್ ಮಾತು? ಇದು ಕನ್ನಡಿ ಮನಿ, ಇಲ್ಲಿದ್ದವ್ರಿಗೆಲ್ಲ ಎರಡೆರಡು ನೆರಳು ಮೂಡ್ತಾವ. ನನಗೊಂದು ಹುಲಿ ನೆರಳೈತಿ, ಒಂದು ನಂದೈತಿ. ಅಕ್ಕೋ ಅಕ್ಕೋ ನೋಡು, ನಿನಗೂ ಎರಡು ನೆರಳು ಮೂಡಿಯವ. ಒಂದು ನಿಂತೈತಿ, ಇನ್ನೊಂದು ಹರಿದಾಡ್ತೈತಿ. ಬೇಕಿದ್ರೆ ಹೋಗಿ ಕನ್ನಡಿ ನೋಡು. ನನ್ನ ಸಂಶಯ ಇನ್ನಷ್ಟು ಬಲಿಯೋ ಹಂಗ ಮಾತಾಡ್ತಿ ತಾಯಿ. ಅವು ಹಿಂಗ ಬಲಿತ ಹೋದ್ರ ಕಡಿಕ್ ನನ್ನನ್ನ ತಿಂದು ಹಾಕಬಹುದು. ಒಡಪಿನಾಗ ಕರೆ ಹುಗಿಬೇಡ. ನಿನ್ನ ಮಗನ ಗತಿ ಏನಾಗೈತಿ ಕಣ್ಣು ತೆಗೆದು ನೋಡು. ನಿನ್ನೆ ರಾತ್ರಿ ಅಪ್ಪನ ಭೂತ ನೋಡ್ಬಂದೆ,
ಮನೆಗೆ ಬಂದು ಅವನ ಆಕಾರ ನೋಡಿದೆ. ಏನಿದ್ರ ಅರ್ಥ? ಏಕಕಾಲಕ್ಕೆ ಇಬ್ಬರಿಗೆ ಮಗ ಆಗಲಾರೆ ನಾನು, ನೀನು ಅಷ್ಟ ಇಬ್ಬರಿಗೆ. ಇಬ್ಬರಲ್ಲಿ ಯಾರು ನಂಬಲಿ? ನಂಬಿದ್ರೂ ದುಃಖ, ನಂಬದಿದ್ರ ಇನ್ನಷ್ಟು ದುಃಖ. ಇದಕ್ಕ ಕಡಿ ಉತ್ತರ ಕೊಡೋಳು ನೀನು. ಹುಚ್ಚಿನ ಮರೆಯೊಳಗೆ ನಿನ್ನ ಪಾಪ ಮುಚ್ಚಿಟ್ಕೋಬೇಡ, ಹೇಳು ಹೇಳು. ಈಗ ನೆನಪಾಯ್ತು ತಾಯಿ, ನಾನು ಕೆಟ್ಟದಕ್ಕೂ ತಾಯಿ, ಒಳ್ಳೆಯದಕ್ಕೂ ತಾಯಿ. ನನ್ನ ಸಂತಾನ ಕೊಡು ಎಲ್ಲ ಹಿಂಸೆಗೂ ಹಿಗ್ಗೋ ತಾಯಿ. ಆಹಾರಿಲ್ಲದ ಗರ್ಭದಾಗ ನನ್ನ ಕಂದ ಒತ್ತಾಡ್ತೈತಿ. ಹುಲಿ ಹಾಲು ತಂದು ಕೊಡೋ ಮಗನ, ಹುಲಿ ಹಾಲು ತಂದು ಕೊಡೋ. ಹುಲಿ ಹಾಲಿಗೂ ನಿನ್ನ ಉತ್ತರಕ್ಕೂ ಏನ್ ಸಂಬಂಧ? ಹಾ, ನನಗೂ ನಿನಗೂ ಏನ್ ಸಂಬಂಧ? ಹುಲಿಗೂ ನಿನಗೂ ಏನ್ ಸಂಬಂಧ? ಹಾಳ್ ಬಾವಿಗೂ ಈ ನನ್ನ ಗರ್ಭಕ್ಕೂ ಏನ್ ಸಂಬಂಧ? ಪಾರಂಬಿ ಕರ್ರೆವಾಗು ಕೀಲ್ ಕುದುರಿಗೂ ಏನ್ ಸಂಬಂಧ? ಆ ಗಿಣಿಗೂ ಆ ರಾಕ್ಷಸನಿಗೂ ಏನ್ ಸಂಬಂಧ? ಅಲ್ಲ, ಹುಚ್ಚಿನ ಮಾತಲ್ಲ ಇವು. ಅವ್ವ ಹೇಳೋ ಒಡಪಿನಾಗ ಏನೋ ಗುಟ್ಟಿದ್ದಂಗೈತಿ. ಹಾ, ಇಲ್ಲಿಂದ ನಿಜ ಮೂಡಿತು. ಹೇಳುವ, ಏನ್ ಮಾಡ್ಲಿ? ಹಾಗಿದ್ರ ಅವಸರ ಮಾಡು, ಪಿಂಡ ಹಸಿದು ಸಾಯೋ ಮೊದ್ಲು ಹುಲಿ ಹಾಲ್ ತಗೊಂಡ್ ಬಾ. ಈಗ ಹೊರಟೆ. ಯಾಕ ಗುರುತಾ ಇಲ್ಲದವ್ರನ್ನ ನನ್ನ ಹಂಗ ಯಾಕೆ ನೋಡಕತ್ತಿ? ನನ್ ಗುರು ಸಿಕ್ತಾ? ಹುಚ್ಚಿ ಹಂಗ ಮಾತಾಡ್ಬೇಡ. ಎಲಿ, ನನ್ ಹೆಸರು ಹೇಳು ನೋಡೋಣ. ಯಾಕ ನಿನ್ ಹೆಸರು ನಿನಗ ನೆನಪಿಲ್ಲೇನು? ಏನೇನೋ ಹೇಳಿ ಮಾತ್ ಮರತ್ತಿ, ನೆನಪಿದ್ರೆ ಹೇಳಲ್ಲ. ಏ ಸಾರಿ, ಏನಾಗಿತ್ತು ನಿನಗ? ಗುರುತಿದ್ದಾವ ನಿನ್ನೆ, ಅದ್ಯಾಕೆ ಗುರುತೇ ಇಲ್ಲದವರ ಓಡ್ ಹೋದಿ? ನಿನ್ನೆ ನಿನ್ನೆ ನಾನ್ ನಿನ್ನ ಕಂಡೆ ಅಲ್ಲ. ಯಾಕ ನನ್ನೆ ನೀನ್ ಅಮ್ಮನಿಗೆ ಬಂದಿರ್ಲಿಲ್ಲ? ಇಲ್ಲ. ಮತ್ತೆ ನೀನ್ ಭೂತ ಬಂದಿತ್ತ? ಏ ಸಾರಿ, ಜಾಸ್ತಿ ಮಾಡ್ಬೇಡ. ನಿನ್ನೆ ನಾನ್ ನಿಮ್ಮನಿಗೆ ಬಂದೇ ಇಲ್ಲ, ನಿನ್ನಂತೂ ನೋಡೇ ಇಲ್ಲ. ಮಂದಿ ಅನ್ನೋದು ಖರೆ ಅಂದಂಗಾತು. ಏನು ಕರಿಯಜ್ಜನ್ ದೆವ್ವ ನಿನ್ನ ಹಿಡ್ಕೊಂಡೈತಿ, ನೀ ಯಾರನ್ನು ಗುರುತ್ ಹಿಡಿಯೋದಿಲ್ಲ ಅಂತ? ಈಗ ನೀನು ಗುರುತು ಹಿಡಿಲಿಲ್ಲೇನು? ನಿಮಗೆಲ್ಲ ಏನಾಗೈತಿ? ನಿಮ್ಮವ್ವ ಗುರುತ್ ಹಿಡಿಯೋದಿಲ್ಲ, ಅರೆ ಹುಚ್ಚಿ ಅನ್ನೋಣ. ನಿಮ್ಮಪ್ಪ ಗುರುತ್ ಹಿಡಿಯೋದಿಲ್ಲ? ಹೆಸರು ಹೇಳಿದ್ರ? ಯಾರ ಮಗಳು ಅಂತಾನ? ನೆನ್ನೆ ನೀನಾಗಿ ಮನೆ ಕಡೆಗೆ ಬಂದಿ, ಒಳಗ್ ಬಾ ಅಂದ್ರ
ಹೋ, ಅಂದ್ರ ನನಗೂ ಒಂದು ಭೂತ ಐತಿ ಅಂತ ಆತು. ಅದೇನೋ ನಿಂಗ್ ಗೊತ್ತು. ಈಗ ನಾನ್ ನಿನಗ ಭೂತದಂಗ್ ಕಾಣ್ತೀನೋ, ನಿನ್ ಮಾವನಂಗ್ ಕಾಣ್ತೀನೋ? ಜಾಸ್ತಿ ಮಾಡಕ್ ಬಂದಿಲ್ಲ. ಏ ಶಾರಿ, ಮೊದಲ ತಲೆಯಾಗಿ ಏನೇನೋ ಹುಳ ಹೊಕ್ಕವ, ಅವೆಲ್ಲ ಒಂದು ಗೊತ್ತಿಗೆ ಮುಟ್ಟಲಿ, ಆಮೇಲೆ ಮಾತಾಡೋಣಂತ. ನಾ ಕಾಡು ಹೋಗಿ ಬರ್ತೀನಿ, ನಿಮ್ಮ ಮನೆಗೆ ನಡಿ. ಕಾಡಿ ನಾನು ಬರ್ತೀನಿ. ಹೇಳದಷ್ಟು ಕೇಳು. ಯಾವ್ದು ದೊಡ್ಡ ಕೆಲಸ ಕೊಟ್ಟಿನಿ, ಅಡ್ಡ ಬಾಯಿ ಹಾಕ್ಬೇಡ. ದೊಡ್ಡ ಕೆಲಸ ಯಾವಳು ಮೇಳಿ ಹತ್ರ ಕಾಯ್ತಾಳೇನೋ, ಮಲ್ಲಿಗೆ ಹುಚ್ಚಲ್ಲಾಡ್ಬೇಕಲ್ಲ. ಮತ್ತದ ಮಾತು, ಏನಾಗೈತಿ ನಿನಗ? ದಿನಾ ನನ್ನ ಗೆಳತಿಯರ್ ಬಂದು ಎಲ್ಲಾ ಹೇಳ್ತಾರ. ರಾಮ್ಗೊಂಡ ಮೊನ್ನೆ ಕಾಶಿ ಜೋಡಿ ಇದ್ದ, ನಿನ್ನೆ ಬಸ್ಸಿ ಜೋಡಿ ಇದ್ದ, ಆಕೆ ಹೂ ಕೊಟ್ಟ, ಈಕೆ ಗೆಲಡ್ಕಿ ಕೊಟ್ಟ ಅಂತ. ನನ್ ಮ್ಯಾಲ ಅದೇನಂತ ಸಿಟ್ಟು ನಿನಗ? ನೀನು ಹೊಟ್ಟೆ ಉರ್ಸಕ್ ಏನೇನು ಕತಿ ಹೇಳ್ತಾರ? ನಿನ್ನೆ ಸಂಜಿನಾಗ ಬಡವಿ ಹಿಂದೆ ಸೀತೆ ಜೊತೆ ಇದ್ದಲ್ಲ, ಅದು ಕತಿಯೇನಾ? ಯಾಕಿಂಗ್ ಸುಳ್ಳು ಹೇಳ್ತಿ? ನಾನ ಕಣ್ಣಾರ ನೋಡಿದ್ದು, ನಿನ್ನ ನೋಡಿದ್ದು, ನಿನ್ನ ದೆವ್ವ ಅಲ್ಲ. ನಿನಗೆಲ್ಲ ಹುಚ್ಚಿಡ್ತಿರ್ಬೇಕು. ಹಾ, ಕರೆ ಹೇಳ್ದವ್ರಲ್ಲ ಹುಚ್ಚಿರ ನಿನ್ ಪಾಲಿಗೆ. ಸರಿ, ನನ್ ಮಾತ್ ನಂಬು. ನಿನ್ನ ನಾ ಬಡವಿಯಿಂದ ಹೋಗ್ಲೂ ಇಲ್ಲ, ಹಸಿಟ್ಟಿ ನೋಡ್ಲೂ ಇಲ್ಲ. ನನ್ ಬಿಟ್ಬೇಡ, ನಿನ್ನ ನಂಬಿಕೆ ತಿಳಿದಂಗಾಯ್ತು. ನನ್ನ ತಕ್ಕಾಗಿಂದ ಕಸಿದಾಳಲ್ಲ ಸೀತಿ, ಆಕೆ ದೋಳಿಗೆ ಹಾವನ್ನೂರಿ. ಏ ಸಾರಿ, ನನ್ ಮಾತು ಕೇಳ್ತೀಯ? ಆ ಬರೀ ನಿನ್ನ ನೋಡ್ತಿದ್ಲಲ್ಲ, ಅವಳು ಕಣ್ ಕೊಳತ್ ಹೋಗ್ಲಿ. ಹೋ, ನಿನ್ನ ತೆಕ್ಕಿ ಹಾಗ ನಿನ್ನ ಎದೆ ಇರಿದ್ಲಲ್ಲ, ಅವಳು ಯಾಕೆ ಒಣಗ್ ಹೋಗ್ಲಿ? ಅಯ್ಯೋ ನಿನ್ನ, ಏ ಸಾರಿ, ಒಂದ್ ನಿನ್ ಕೈ ತಾಗ್ದಾಗೆಲ್ಲ ಸೊಂಟ ನಡುಸ್ತಿದ್ಲಲ್ಲ, ಅವಳು ಸೊಂಟ ಬತ್ ಹೋಗ್ಲಿ. ಏ ಸಾರಿ. ಆರಂಭಿ ಕರ್ಯವ್ವ ಗುಡ್ಡಾದ ನಿರವಾನಿ, ಈ ಊರ ಕಡೆಗಿರಲಿ ನಿಮ್ಮ ಧ್ಯಾನ, ಈ ಊರ ಕಡೆಗಿರಲಿ ನಿಮ್ಮ ಧ್ಯಾನ, ಈ ಊರ ಕಡೆಗಿರಲಿ ನಿಮ್ಮ ಧ್ಯಾನ. ಕುದುರೆ ಹೆಂಗ ಓಡಿಸ್ತ ನೋಡ, ದಟ್ಟ ಕಾಡ್ನಾಗ ದರ್ಕಾರ ಹೊಡಿತಾನೆ ನೋಡ. ಸುತ್ತ ಕಣ್ಣಾರ್ಸಿ ಹೆಂಗ್ ಹೊಡಿತ ನೋಡ, ಮಸದ ಕುಡುಗು ಅನ್ನಂಗೆ ಹೊಳಿತಾನೆ ನೋಡ. ಹುಲಿ ಬಂತು, ಹುಲಿ ಬಂತು. ಈ ಹುಲಿ ನಾವೆಲ್ಲ ನೋಡಿದ್ದೀವಿ ಅಲ್ಲ? ಎಲ್ಲಿ ನೋಡಿದ್ದೀವಿ? ಇವ್ರ ಅಪ್ಪನ ಕೊಂದು ಹುಲಿ ಇದ. ಹೌದು, ಇವ್ರ ಅಪ್ಪನ ಕೊಂದಂಗೆ ಇವನನ್ನು ಕೊಂತದೆ ಏನೋ ಸಾಧ್ಯಗತಿಗೆ. ಕುದುರೆ ಬ್ಯಾಗಿಂದ ಹಿಡಿದ ನೋಡ, ಹುಲಿ ಹಾದಿಗೆ ಅಂಡಿದ್ದ. ಹುಲಿ ಬಾಲ ನಮ್ಮ ಮುಕ್ಕಳಾಗ ಹಾಕೊಂಡೈತಿ, ಪಳಗಿದ ಹುಲಿ ಅಂದ್ರೆ ಅಲ್ಲೇ ಸುತ್ತಾಡ್ತಾ ಐತಿ. ಕುಡುಗಲ್ ತೋರಿಸಿ ಹಾಲು ಕೊಡಂತಾನಲ್ಲ, ಹುಡುಗನ್ ಧೈರ್ಯ ನೋಡ. ಹಾಲು ಹಿಂಡಕ್ ಶುರು ಮಾಡ್ದ, ಮಲೆ ಜಗ್ಗಿ ಜಗ್ಗಿ ಹಾಲು ಹಿಂಡ್ತಾನ. ಅವನ್ ಎದೆಗಾರಿಕೆ ನೋಡ. ಹುಲಿ ಯಾಕೆ ಕಡೆ ಹಾಂಗ್ ನೋಡಕತ್ತೈತಿ? ಕೆಸಲು ಗೊತ್ತಾನಲ್ಲ, ಅದಕ್ಕಿರ್ಬೇಕು ಜಾಲ ತಗಿ. ಅದ್ರ ಮನಸ್ಸಿನಾಗೇನೋ ಜ್ವಾಲಾಮುಖಿ ಐತಿ, ಅದ್ರ ಕಣ್ಣಜ್ಜಿನಾಗೇನೋ ಸಂಜೆ ಐತಿ. ಅವ ಮೈ ಮರಿಲಿ ಅಂತ ಕಾವ ನಿಂತೈತಿ. ಅಕ್ಕ, ಹುಲಿ ಕೊಸರ್ಕೊಂಡು ಅವ್ನ ಕಡೆ ತಿರುಗಿ ನಿಂತಿತ್ತು. ಅಯ್ಯೋ ಅಯ್ಯೋ, ಹುಲಿ ಅವ್ನ ಮೇಲೆ ಹಾಡ್ತು. ನಾನು ನೋಡ್ಲಾರೆ, ನಾನು ನೋಡ್ಲಾರೆ. ಅಕ್ಕ ಅಕ್ಕ ನೋಡು ನೋಡು, ರಾಮಗೊಂಡ ಕುಡ್ಕೊಂಡಿಂದ ಹುಲಿ ಬೆಡ್ಗಿರ್ತ, ರಕ್ತ ಚಿಲ್ಲಣೆ ಸಿಡಿದು. ಸಂಶಯದಾಗಿಂದ ನಾ ಇನ್ನು ಮುಕ್ತನಾಗಿಲ್ಲ ನಿಜ, ಆದ್ರೆ ಖಾತ್ರಿ ಆಗೋ ತನಕ ಸ್ವಲ್ಪ ತಾಳ್ಮೆ ಇದ್ದಿರು. ಬುಕ್ ಹೊಡೆದಾಗ ಸತ್ಯ ಏಕಾಏಕ ನಿನ್ನ ಮುಂದ ಸಾಕಾರವಾದ್ರು ನೋಡಲಾರೆ ಅಂತ ಕಣ್ಣು ಮುತ್ತಿಯಲ್ಲ. ಎದಕ್ಕೇನಂದೆ ಅಂದ್ರ, ಈಗ ಹುಲಿಯಾಗಿ ಬಂದು ನಿನಗ ಹಾಲು ಕೊಟ್ಟವನು ಅವನ ಅಂದ್ರ ರಾಕ್ಷಸ? ಹೌದು, ನನ್ನನ್ನ ಮುಗಿಸ್ದಂಗ ನಿನ್ನನ್ನು ಮುಗಿಸ್ಬೇಕು ಅಂತ ಬಂದಿದ್ದ.
ಆಗಲಿಲ್ಲ. ಬೇಕಾದ್ರ ಓಡಕ್ಕ ಹೋಗಿ ನೋಡು. ಅವನ ಬೆನ್ನಾಗಿಂದ ರಕ್ತ ಹೊರೆಯುತ್ತಿರ್ತೈತೆ. ಅದನ್ನ ನೋಡಿದ ಮ್ಯಾಲಾದ್ರೂ ನನ್ನ ಮಾತು ಖಾತ್ರಿಯಾದೀತು. ಸತ್ತು ಸ್ವರ್ಗಕ್ಕಿಲ್ಲ, ಇತ್ತು ಬದುಕಿಗಿಲ್ಲ. ನಟ್ಟ ನಡುವೆ ಗಾಳಿಯಾಗಿ ನಿನ್ನ ತಂದೆ ಆತ್ಮ ಹಾಳ್ಬಾವಿ ತಳ ಹಿಡ್ದೈತಿ. ಕಾಪಾಡೋ ಮಗನ, ಕಾಪಾಡೋ ಮಗನ, ಕಾಪಾಡೋ. ನಾ ಬದುಕಿದ್ದೀನೋ ಸತ್ತಿದ್ದೀನೋ, ನಾ ರಾಮಗೊಂಡನೋ ಇಲ್ಲ ನನ್ನ ಭೂತವೋ ಅಂತ ಸಂಶಯ ಬರಕ್ ಹತ್ತೈತಿ. ದೇವ್ರಂಥ ದೇವ್ರಿಗೆ ಒಂದೊಂಬ ಸತ್ಯ ಇಲ್ಲ. ಕರಿಮಾಯಿ ಮುಂಜಾನೆ ಹುಡುಗಿ ಆಗ್ತಾಳ, ಸಂಜೆ ಹೊತ್ತು ಮುದುಕಿ ಆಗ್ತಾಳ. ಅವನ ಒಂದೊಂದು ಮಾತಿಗೆ ಸಾವಿರ ಸಾವಿರ ನೆರಳು ಮೂಡ್ತಾವ. ಯಾವುದನ್ನು ಹಿಡಲಿ, ಯಾವುದನ್ನು ಬಿಡಲಿ? ಸೂರ್ಯನಂಥ ಸೂರ್ಯನಿಗೆ ಮನುಷ್ಯ ಮತ್ತವನ ಭೂತವನ್ನು ಬ್ಯಾರೆ ಮಾಡಿ ತೋರಿಸ್ಲಿಕ್ಕೆ ಆಗಲೇ ಇಲ್ಲ. ಯಪ್ಪ, ಸೂರ್ಯನೂ ಮೀರಿದ ಬೆಳಕಿನ ಸ್ವಾಮಿ, ಈ ಲೋಕವನ್ನ ಅಖಂಡ ಸತ್ಯವಾಗಿ ತೋರಿಸೋ ತಂದೆ, ನನ್ನ ಗೊಂದಲವನ್ನ ಬಗೆಹರಿಸೋ ತಂದೆ, ನೆರಳಿಲ್ಲದ ಸತ್ಯವನ್ನ ತೋರಿಸೋ ತಂದೆ. ನಿನ್ನ ಭಾವನೆಗಳಿಗೆ ಶಬ್ದ ತೊಡಿಸುವ ಮುನ್ನವೇ ಈ ಮೂರು ವರಗಳನ್ನು ತೆಗೆದುಕೋ ಕಂದ. ಒಳಗಿನ ಇಲ್ಲವೇ ಹೊರಗಿನ, ಹಿಂದೆ ಮುಂದೆ ಇಂದಿನ ವೈರಿಯ ಕುರುಹನ್ನು ಸಂದೇಹ ಕಡೆ ಇಲ್ಲದಂತೆ ಅಂಗೈಯಲ್ಲಿ ತೋರಿಸುವ ಕನ್ನಡಿ ಇದು. ಎಲ್ಲಿಗೆಂದರಲ್ಲಿಗೆ, ವೈರಿಯ ಜೀವ ಪಕ್ಷಿ ಅಡಗಿರುವಲ್ಲಿಗೆ, ಮನೋವೇಗ ಮೀರಿ ಹಾರುವ ಕೀಲು ಕುದುರೆ ಇದು. ಕೋಟೆ ಮಾವಾಸಿಗಳ ಶಕ್ತಿಯ ರಕ್ಕಸರನ್ನ ಸರಾಗವಾಗಿ ಇರುವ ಕೊಂಬಿದು. ಇವುಗಳನ್ನು ತೆಗೆದುಕೊಂಡು ನಿನ್ನ ಕಾರ್ಯ ಸಾಧಿಸು ಕಂದ. ನಿನ್ನ ಕೃತಿ ನನಗೆ ಚಂದ. ಕೇಳುವುದೇನೆಂದರಿಯದೆ ಗೊಂದಲದಲ್ಲಿದ್ದಾಗ ಎಲ್ಲವನ್ನೂ ಪರಿಹರಿಸಿ ವರವ ನೀಡಿದ ತಾಯೆ, ನಿಮ್ಮಿಷ್ಟದಂತೆ ಮಣಿಯ ಪೂರೈಸುವೆನು, ಆಶೀರ್ವದಿಸು. ಜೋಕೆ ಮಗನೇ, ಇವುಗಳು ನಿನ್ನ ಶಕ್ತಿಗಳು, ನಿನ್ನ ಆತ್ಮದಲ್ಲಿ ಬೆರೆತ ಶಕ್ತಿಗಳು. ಅಪ್ಪಿ ತಪ್ಪಿ ಈ ಮೂರಕ್ಕೆ ನಿನ್ನ ವೈರಿಯ ಹಸ್ತ ಸ್ಪರ್ಶವಾದರೆ ಇವುಗಳ ಶಕ್ತಿ ಕುಂದುತ್ತದೆ, ಜೊತೆಗೆ ನಿನ್ನದು ಕೂಡ. ಜೋಕೆ ದಿವ್ಯ ಕನ್ನಡಿಯೇ, ಮಿಂಚಿನಂತೆ ಮೋಹಕವಾದ ಕನ್ನಡಿಯೇ, ತೋರಿಸು ನಿನ್ನ ಶಕ್ತಿಯನ್ನ. ನನ್ನ ಶತ್ರು ಯಾರು, ಎಲ್ಲಿದ್ದಾನೆ, ಯಾವ ರೂಪದಲ್ಲೇ ಅಡಗಿರಲಿ, ತೋರಿಸು. ಹೌದು, ಇದು ನಮ್ಮನೆ, ಇವಳು ನನ್ನ ತಾಯಿ. ತಾಯಿ ಕನಸು ಕಾಣಕ ಹತ್ಯಾಳ. ಹೊಂಚಿ ನಿಂತಾನಲ್ಲ ಯಾರಿವನು, ಬೆನ್ನಲ್ಲಿ ರಕ್ತ, ಮೋಸ ಮೋಸ, ನಮ್ಮಪ್ಪನ ಆಕಾರದಲ್ಲಿರೋ ರಾಕ್ಷಸ. ಹುಳಿ ವೇಷದಾಗ ಬಂದು ಅಪ್ಪನ ಕೊಂದು ನನ್ನನ್ನು ಕೊಲ್ಲಬೇಕೆಂದು ಮಸಲತ್ತು ಮಾಡಿದ ಘಾತುಕ
ಪಾರಂಬಿ ಮರ ಕಡಿದು ಊರಿನ ಗಂಡಸು ತನದ ಬೇರಿಗೆ ಬಿಸಿ ನೀರದ ಚಂಡಾಲ ಕಳಿಕೊಂದು ರೂಪ ಧರಿಸಿ ಸಂಶಯ ಮೂಡಿಸಿ ಊರಿನ ಅಖಂಡ ಆತ್ಮದಾಗ ಬಿರುಕು ಮೂಡಿಸಿದ ಮಾಟಗಾರ ಇರಿಬೇಕು, ಈಗಲೇ ಇರಿಬೇಕು, ರಾಕ್ಷಸ ತಾಯಿ ಕನಸಿನಾಗ ಪ್ರವೇಶ ಮಾಡೋ ಮೊದಲ ಇರಿಬೇಕು. ಕನಸು ಕಂಡಳು ಹಾಡ ಬಣ್ಣಿಸುವೆವು ನಾವು ನಮಗೆ ತಿಳಿದಂತೆ ಬಾಲರಾಮರ ಜಡೆಯ ಬಿಟ್ಟು ನಿಂತುಕೊಂಡಾವ ಸುಳಿ ಗಾಡು ನದಿ ಗಾಡು ಕುಸು ಗುಡುತ್ತಾವ ಬಾಲರಾಮರ ಜಡೆಯ ಬಿಟ್ಟು ನಿಂತುಕೊಂಡಾವ ಸುಳಿ ಗಾಡು ನದಿ ಗಾಡು ರಾಮಗೊಂಡನಿಗೆ ಯಕ್ಷಿಣಿಯ ಭೇಟಿಯಾದ ಮೇಲೆ ನಾವು ಗೆದ್ದವೆಂದೇ ಅಂದುಕೊಂಡೆವು. ಅನುಮಾನಕ್ಕೆ ಅವಕಾಶ ಮಾಡದ ಹಾಗೆ ಶತ್ರುವನ್ನು ಅವನ ನಿಜದಲ್ಲೇ ತೋರಿಸುವ ಕನ್ನಡಿ ಸಿಕ್ಕಿತ್ತು. ಅವನಿದ್ದಲ್ಲಿಗೆ ಒಯ್ಯುವ ಕೀಲು ಕುದುರೆ ಇತ್ತು, ಇರಿಯುವುದಕ್ಕೆ ಕೊಂಬಿತ್ತು. ಇಷ್ಟೆಲ್ಲ ವರವು ಪಡೆದುಕೊಂಡು ರಾಮಗೊಂಡ ಬಂದಾಗ ಹಟ್ಟಿಯ ಮೇಲೆ ಹದ್ದುಗಳು ಹಾರಾಡುತ್ತಿದ್ದವು. ಅದರ ಜೊತೆ ಜೊತೆಗೆ ಆಗಲೇ ನಮ್ಮ ಕರ್ಮದ ತೀರ್ಮಾನವೂ ಆಗಿಬಿಟ್ಟಿತ್ತು. ಮಲಗವ್ವ ಮಲಗು, ಹುಚ್ಚು ಮತ್ತು ನಿದ್ದೆ ಎರಡೇ ನಿನ್ನ ರಕ್ಷಕರು. ಸತ್ಯ ನಿನ್ನ ಹತ್ರ ಸುಳಿಯದ ಹಾಗೆ ಹಗಲು ರಾತ್ರಿ ನಿನ್ನನ್ನು ಕಾವಲು ಕಾಯ್ತಾ ಇವೆ. ನಾನು ಸತ್ಯದ ಬೆಳಕಿನಲ್ಲಿ ಹುಚ್ಚನಾದವನು. ಹುಚ್ಚಿನಿಂದಾಗಿ ನಿದ್ದೆ ನನ್ನ ಕಣ್ಣವೆಯ ಮೇಲೆ ಸುಳಿಯುವುದೇ ಇಲ್ಲ. ಮಾಯದ ಕನ್ನಡಿ ನಿನ್ನ ತೋರಿಸಿದ್ದು ಖರೆಯಲ್ಲೋ ಮಗನ ಖಾಯಿಲಿ ನಿನ್ನ ಎದಿ ಒಡೆಯೋದಕ್ಕ ಮಾಡಿದ್ ಪಿತೂರಿ ಅದು. ಮಾಯದ ಕನ್ನಡಿ ನನ್ನ ಹತ್ರ ಇದ್ದದ್ದು ನಿನಗೆ ಹೆಂಗ್ ತಿಳಿತು? ಮೈಗೆ ಮನಸ್ಸಿಗೆ ಅದೆಷ್ಟು ಸುಳ್ಳು ಸುತ್ಕೊಂಡಿದ್ಯೋ ನನ್ ಕಂದ. ಸುಳ್ಳಿನ ಮ್ಯಾಲ ಸುಳ್ಳು, ಸುಳ್ಳಿನ ಮ್ಯಾಲ ಸುಳ್ಳು ಸುತ್ತಿಕೊಂಡ ಸುಳ್ಳು ಸುಲಿದು ಮೊದಲಿನಾಂಗ ನನ್ ಮಗ ಆಗ್ಬಾರೋ ನನ್ ಕಂದ. ಗೊತ್ತಿದ್ದು ಮಾತಾಡ್ತೀಯೋ ಗೊತ್ತಾಗದ ಮಾತಾಡ್ತೀಯೋ ಒಂದು ತಿಳಿದಂಗಾಗೈತಿ. ನನ್ನ ಮಾತು ಎಲ್ಲಿಗಾದ್ರೂ ತಲುಪ್ಲಿಕ್ಕೆ ಹೇಳು. ನನ್ನ ಮುಖ ಎಂಜಲಾಗೈತಿ, ನಿನ್ನ ಹತ್ರ ಬರಲಾರೆ. ಎಂಜಲ ಎಂಜಲ ಯಾಕಾಯ್ತು? ಹಾಳು ಬಾವಿಯಾಗೊಂದು ಭೂತ ಕಂಡೆ, ಅದು ನನ್ನ ಮುಖದ ಮೇಲೆ ಸತ್ಯ ಉಗುಳಿ ಎಂಜಲ ಮಾಡೈತಿ. ಸತ್ಯ ಉಗುಳಿದ್ರ ಮುಖ ಎಂಜಲ ಹೆಂಗಾಗ್ತೈತಿ? ಭೂತ ಅಂದ್ಮ್ಯಾಲ ಸುಳ್ಳ ಉಗುಳಿರ್ಬೇಕು, ಅದಕ್ಕ ಮುಖ ಎಂಜಲಾಗೈತಿ. ತೊಳ್ಕೋ, ಹಸನಾಗ್ತೈತಿ. ಆದ್ರ ಅದು ನನ್ನ ಆತ್ಮ ಎಂಜಲ ಮಾಡೈತಿ. ತೊಳಿತೀನ್ ಬಾ. ಅಕ್ಕ ಅಕ್ಕ ಮುಖ ಹಸನಾಯ್ತು, ತ
ತಾಯಿ ಮುಂದ ಮಗ ಯಾವತ್ತೂ ಹಸನಾಗ್ ಕಾಣ್ತಾನ. ಅಕ್ಕ ನೋಡು, ಈಗಷ್ಟ ಚಳಕ ಮಾಡ್ದಂಗ್ ಕಾಣ್ತಿ. ನನ್ನ ಕಣ್ಣಾಗೇನು ಕಾಣ್ಸಾಣಿಲ್ಲೇನು? ಹೌದು, ನಿನ್ನ ಕಣ್ಣಾಗ ಅಷ್ಟಿಷ್ಟ ಸಂಶಯ ಉಳಿದೈತಿ. ಆದ್ರ ಉಳಿದಂತೆ ನಿನ್ನ ಆತ್ಮ ತುಂಬಾ ಪ್ರೀತಿ ತುಂಬೈತಿ. ಕಣ್ಣಾಗಿನ ಸಂಶಯ ಒಳಕ್ಕೂ ಇಳಿದು ವಿಷ ಹರಡೈತಿ. ತಾಯಿ ಲಘು, ನನ್ನನ್ನ ಕಾಪಾಡು. ಎಷ್ಟು ಗುದು ಮುರುಗಿ ಹಾಕ್ತೀಯೋ ನನ್ ಕಂದ. ನಿನ್ ತಾಯಿಗ ಕಷ್ಟ ಕೊಡೋದ್ರಾಗ ಅದೆಷ್ಟ ಆನಂದ ಪಡ್ತೀಯೋ. ಅದ್ ಯಾಕಾಗಿಷ್ಟು ಒದ್ದಾಡ್ತೈತು? ಮೊದಲಾದ್ರ ನಿನ್ನ ಕಣ್ಣಾಗ ಎಲ್ಲ ನೋಡ್ತಿದ್ದೆ, ಅದಕ್ಕ ಏನ್ ಬೇಕೆಂಬುದೆಲ್ಲ ತಿಳಿತಿತ್ತು. ನಿನ್ನ ಕಣ್ಣಾಗ ಮೂಡಿ ಹುಲಿ ಹಾಲು ಕೇಳ್ತು ಕೊಟ್ಟೆ. ಆದ್ರ ಆದ್ರ ಈ ಹೊತ್ತದ ಏನ್ ಬೇಕಾಗಿಷ್ಟು ಒದ್ದಾಡ್ತೈತು. ಅದನ್ನ ನೋಡೋಣ ಅಂದ್ರ ನಿನ್ನ ಕಣ್ಣಾಗ ಬೆಳಕಾಗಿಲ್ಲ, ಬರೀ ಸಂಶಯ ತುಂಬೈತಿ, ಸಾವಿನಂಥ ಸಂಶಯ. ಒಂದೊಂದು ಮಾತನ್ನ ಒಂದೊಂದು ಕಾರಣಕ್ಕೆ ಹೇಳ್ತಿ ತಾಯಿ. ಆದ್ರ ಕಾರಣದ ಸೂತ್ರ ಪತ್ತೆ ಆಗೋದೇ ಇಲ್ಲ, ಹೆಂಗ್ ತಿಳಿದೆ? ಏ ರಾಮಗೊಂಡ, ಆ ಮಾಯದ ಕನ್ನಡಿ ಕೊಡು, ನನ್ನ ಗರ್ಭಕ್ಕ ಏನ್ ಬೇಕೆಂಬುದನ್ನ ನಾನು ತಿಳ್ಕೋತೀನಿ. ನಿನ್ನ ಮಾತು ಕೇಳಿದ್ರ ನಿನ್ನ ಬಾಯಿಂದ ಯಾರೋ ಮಾತಾಡ್ತಾರ ಅನಿಸ್ತೈತಿ. ಸಾಯ್ ಬ್ಯಾಡೋ ನನ್ ಕಂದ, ಸಾಯ್ ಬ್ಯಾಡೋ. ಏ ರಾಮಗೊಂಡ, ಆ ಮಾಯದ ಕನ್ನಡಿ ಕೊಡು. ಹಿಂಗೆಲ್ಲ ಮಾತಾಡಿ ನನ್ನ ಹಾದಿ ತಪ್ಪಿಸ್ಬೇಡ ತಾಯಿ. ಉಳ್ಳೋ ಸೇಡನ್ನ ಆರಿಸಿ ರಕ್ತ ಹರಿಬೇಕಾದಲ್ಲಿ ಕಣ್ಣೀರ ಹರಿಯೋ ಹಂಗ ಮಾಡ್ಬೇಡ. ನಿನ್ನ ಮಗನ್ ನಾನು ನಂಬು, ನಾನು ನಿನ್ನ ವೈರಿ ಅಲ್ಲ. ನಿನಗೂ ಗೊತ್ತಿಲ್ಲದ ಸತ್ಯಗಳಿವೆ, ನನಗೆ ನಮ್ಮೆಲ್ಲರ ದುಃಖದ ಮೂಲ ಗೊತ್ತು, ಅದರಿಂದ ಪಾರಾಗೋ ಉಪಾಯ ಗೊತ್ತು. ನೀನು ನನ್ನ ಮೇಲೆ ನಂಬಿಕೆ ಇಡೋದಾದ್ರ ನಾವೆಲ್ಲ ಕ್ಷಣ ಮಾತ್ರದಲ್ಲಿ ಬಚಾವಾಗ್ತೀವಿ. ಈ ಜಗತ್ತೆಲ್ಲ ಒಂದು ಸಲ ತಾನು ನಿಜದಲ್ಲಿ ನೆಲೆಗೊಳ್ಳಲಿ, ಆಮೇಲೆ ಈ ಕೀಲು ಕುದುರೆ ಮಾಯದ ಕನ್ನಡಿ ಕೊಂಬು ಎಲ್ಲ ನನ್ನ ತಮ್ಮನಿಗೆ ಕೊಡ್ತೀನಿ. ನಿನ್ನ ಕನ್ನಡಿ ನಿನಗೆಷ್ಟು ಖರೆ ತೋರಿಸಿತ್ತೋ ಮಗನ. ನನ್ನ ಕಣ್ಣಿಗಿಂತ ಹೆಚ್ಚಿನ ಕನ್ನಡಿ ಇದೆಯೇನೋ ಹೇಳು. ನಿನಗ ಯಾವ ಲೋಕ ಬೇಕು ಹೇಳು, ಆ ಲೋಕ ತೋರಿಸ್ತೀನಿ. ನಿನ್ನ ಅಧೋ ಲೋಕದ ಕದ ತೆಗೆದು ತೋರಿಸ್ಲೇನು. ಇಕಾ ಇಕಾ ನೋಡು, ನನ್ನ ಕಣ್ಣಾಗ ನೋಡು, ಕಾಣಿಸ್ತಾ ಹೇಳು ಏನೇನ್ ಕಾಣ್ತಿ? ಕಾಡು ಕಾಣಿಸ್ತಾ ಇದೆ, ಹಸಿರು ಕಾಣಿಸ್ತಾ ಇದೆ, ನೀಲಿ ಮುಗಿಲು, ಹೊಳೆಯೋ ಚಂದ್ರ, ಅಲ್ಲೊಂದು ದೊಡ್ಡ ಆಲದ ಮರ, ಮರದಾಗೊಂದು ಪಂಜರ, ಪಂಜರದಾಗೊಂದು ಕಿಣಿ, ಕಿಣಿ ಜೀವದಾಗ ರಾಕ್ಷಸನ ಜೀವ ಮಲಗೈತಿ. ನಿನ್ನ ಕಣ್ಣಾಗ ಖರೆ ಕಾಣಿಸೋದೇ ಇಲ್ಲ. ನಿನಗ ನಿನಗ ಕನ್ನಡಿ ಕೊಟ್ಲಲ್ಲ ಜಕ್ಕಿಣಿ, ಅವಳಿಗೂ ಖರೆ ಕಂಡಿಲ್ಲೋ ಮಗನ. ಅವಳು ಹೇಳಿದ್ದು ಯಾವುದೋ ಹಳಸಲು ಸತ್ಯ. ನಿನಗ ಕಟ್ಟ ಕಡೆಯ ಸತ್ಯ ತೋರಿಸ್ಲೇನು ನೋಡು. ಕಾಡಿನಾಗ ಒಂದು ಆಲದ ಮರ, ನಾನ ನಾನ ಆಲದ ಮರ, ಮರದಾಗೊಂದು ಪಂಜರ, ಇದ ಇದ ಪಂಜರ, ಪಂಜರದಾಗೊಂದು ಗಿಣಿ ಐತಿ, ಗಿಣಿ ಹೊಟ್ಟಿಯೊಳಗ ಒಂದು ಹುಲಿ ಐತಿ, ಹುಲಿ ಹೊಟ್ಟಿಯೊಳಗೊಬ್ಬ ರಾಕ್ಷಸ ಅದಾನ. ಅವ ಹೊರಗ್ ಬಂದ್ರ ಸಾವಿರ ಸಾವಿರ ಸಂತಾನ ಮಾಡ್ತಾನ. ಅವನ ಹನಿ ನೆತ್ತರವಿದ್ದಲ್ಲಿ ಕೋಟಿ ಕೋಟಿ ರಾಕ್ಷಸರು ಹುಟ್ಟತಾರ. ಆವಾಗ ನೀನಿರಿಯೋ ಕೊಂಬು ಕೀಲು ಕುದುರಿ ಆ ಮಾಯದ ಕನ್ನಡಿ ಎದಕ್ಕೂ ಬರೋದಿಲ್ಲ. ಊರನ್ನ ಕಾಪಾಡ್ಬೇಕು ಅಂದ್ರ ಈ ರಾಕ್ಷಸನನ್ನ ಇರಿಬೇಕು. ಇರಿಯೋ ಧೈರ್ಯ ಇದೆಯೇನೋ? ತಾಳು, ಮಧ್ಯರಾತ್ರಿ, ಗಿಣಿ ಮಲಗೈತಿ, ರಾಕ್ಷಸನು ಮಲಗ್ಯಾನ. ಸದ್ದು ಮಾಡ್ಬ್ಯಾಡ, ಮೆಲ್ಲಗ ಕೊಂಬು ಧರಿಸು, ಲಘು ಇರಿ, ಲಘು ಇರಿ, ಇಂತ ಅವಕಾಶ ನಿನ್ಗ ಇನ್ನೊಮ್ಮೆ ಸಿಕ್ಕೋದಿಲ್ಲ. ತಾಯಿ ತಾಯಿ ಏನಮ್ಮ ಮಾತಾಡ್ತಿ? ನಡು, ಇರಿಬೇಕಾದಾಗ ಮಾತಾಡ್ತಾ ನಿಲ್ಬ್ಯಾಡ. ಗವಿಯೊಳಗ ಯಾರು ಇಲ್ಲ, ನಾವಿಬ್ರ ಅದೀವಿ. ತಾಯಿ ಅಂತ ಕರುಣೆ ತೋರಿಸ್ಬ್ಯಾಡ. ಯಾವ ನರ್ಕಕ್ಕೆ ಹೋಗ್ಲಿ, ಗೊತ್ತಿನ ಉನ್ಮಾದದೊಳಗ ಮಾತುಗಳನ್ನ ಚಲ್ಲಾಡ್ತೈತಿ ತಾಯಿ. ರಾಮಗೊಂಡ, ಇದ್ರಂತ ವ್ಯಾಳ್ಯ ನಿನ್ಗ ಇನ್ನೊಮ್ಮೆ ಸಿಕ್ಕೋದಿಲ್ಲ. ನಿನ್ನ ಕೈ ಮುಗಿದು ಬೇಡ್ಕೋತೀನಿ. ನನಗೂ ಉಚ್ಚರಿಸ್ಬೇಡ ಬಿಡವ್ವ. ಬೇಡ್ತೀನಿ, ಬ್ಯಾಟಿ ಹಂಗ ಅಟ್ಟಿಸ್ಕೊಂಡು ಬಂದ್ ಬೇಡ್ತೀನಿ.
ಬೇಡಿದ್ ನೀಡ್ತಿದ್ರ ಶಾಪ ಹಾಕ್ತೀನಿ. ಹೇಳಿ ಹೋಗು ರಾಕ್ಷಸ ಎಚ್ಚರಾದ, ಇನ್ನು ನೀರಿಯೋಕಾಗೋದಿಲ್ಲ. ನನ್ನ ಕಂದ ಮಾಯದ ಕನ್ನಡಿ ಬೇಡ್ತಾನ ಕೊಡು. ಕಂದ ಕೀಲು ಕುದುರಿ ಬೇಡ್ತಾನ ಕೊಡು. ನನ್ನ ಕಂದ ಕೊಂಬು ಬೇಡ್ತಾನ ಕೊಡು. ಹಾಡುತ್ತ ಗುಡಿಯ ಜಯ